ನಾನು ಇಲ್ಲಿ ಟ್ರೀಟ್ಮೆಂಟ್ ಮಾಡ್ತಿರೋದು 2014ರಿಂದ ಇಲ್ಲಿ ತನಕ ಟ್ರೀಟ್ಮೆಂಟ್ ಮಾಡೋದಕ್ಕೆ 4 ಮೆಥಡ್ ಅನ್ನ ಅಳವಡಿಸ್ಕೊಂಡಿದ್ದೀನಿ. ಫಸ್ಟ್ ಫಿಸಿಕಲ್ ಬಾಡಿನ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ಥ್ರೂ ಯಾವ್ದ್ರ ಮುಖಾಂತರ? ಫಿಸಿಕಲ್ ಬಾಡಿಗೆ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ಯಾವ್ದ್ರ ಮುಖಾಂತರ? ಸ್ವಲ್ಪ ಅನ್ಮ್ಯೂಟ್ ಮಾಡ್ಕೊಳ್ಳಿ. ಟಚಸ್ ಕಷಾಯ ಆಮೇಲೆ ಫಸ್ಟ್ ಫಿಸಿಕಲ್ ಬಾಡಿಗೆ ಇದು ಏನು ನಿಮಗೆ ಕಷಾಯ, ಎಲ್ಲರಿಗೂ ಕಷಾಯ ಇಲ್ಲ ಸರ್. ಓಕೆ, ಸೊ ಟಚಸ್ ಕೊಡೋದು ಉದ್ದೇಶ ಏನು? ಫಿಸಿಕಲ್ ಬಾಡಿ ಚೆನ್ನಾಗಿ ಫಿಸಿಕಲ್ ಬಾಡಿ ಹೇಗೆ ಟ್ರೀಟ್ಮೆಂಟ್ ಹೇಗಾಗುತ್ತೆ ಅದು ನನ್ನ ಪ್ರಶ್ನೆ. ಕೊಡೋದು ಹೇಗಾಗುತ್ತೆ? ಆಕ್ಯುಪ್ರೆಷರ್ ಅನ್ನ ಕೊಡೋದ್ರಿಂದ ಏನಾಗುತ್ತೆ? ಫಿಸಿಕಲ್ ಬಾಡಿ ಏನಾಗುತ್ತೆ? ಯಾಕೆಂದ್ರೆ ನಾವು ಔಷಧಿ ಕೊಡಲ್ಲ, ಅಲ್ಲಿ ಏನ್ ಆಕ್ಟಿವೇಟ್ ಆಗುತ್ತೆ? ಗ್ಲ್ಯಾಂಡ್ಸ್ ಪ್ಯಾಂಕ್ರಿಯಾಸ್ ಗ್ಲ್ಯಾಂಡ್, ಥೈರಾಯ್ಡ್ ಗ್ಲ್ಯಾಂಡ್ ಎಲ್ಲ ಆಕ್ಟಿವೇಟ್ ಆಗುತ್ತೆ. ಕೇಳಿಸ್ಕೊಳ್ಳಿ. ಫಿಸಿಕಲ್ ಬಾಡಿಗೆ ಅದರದೇ ಆದಂತಹ ಎನರ್ಜಿ ಸೆಂಟರ್ಸ್ ಇರ್ತವೆ, ಶಕ್ತಿ ಕೇಂದ್ರಗಳು ಇರುತ್ತೆ. ಆ ಶಕ್ತಿ ಕೇಂದ್ರಗಳನ್ನ ಉದ್ದೀಪನ ಮಾಡೋದು ನಾವು ಪ್ರೆಷರೈಸ್ ಮಾಡೋದ್ರಿಂದ. ಅದನ್ನ ಕೇಳಿಸ್ಕೊಳ್ಳಿ ಫಸ್ಟ್, ಆಮೇಲೆ ಬರ್ಕೊಡೋರಂತೆ. ಅದನ್ನ ಬಯೋ ಎಲೆಕ್ಟ್ರಿಸಿಟಿ ಅಂತೀವಿ, ಕನ್ನಡದಲ್ಲಿ ಬರ್ಕೊಳ್ಳಿ ಜೈವಿಕ ಇಂಧನ. ಈಗ ನಮ್ಮ ಫ್ಯಾನ್, ಲೈಟ್ ಮತ್ತೆ ಬೇರೆ ಎಲ್ಲ ಎಲೆಕ್ಟ್ರಾನಿಕ್ ಡಿವೈಸ್ ಯಾವ್ದ್ರಿಂದ ಓಡುತ್ತೆ? ಸ್ವಿಚ್ ಇಂದ. ಹೈಡ್ರೋ ಎಲೆಕ್ಟ್ರಿಸಿಟಿ ಇಂದ ಓಡುತ್ತೆ. ಸ್ವಿಚ್ ಹಾಕೋದು ಹೈಡ್ರೋ ಎಲೆಕ್ಟ್ರಿಸಿಟಿ. ಓಕೆ, ಅದನ್ನ ವಿದ್ಯುತ್ ಶಕ್ತಿ ನೀರಿಂದ ಬರುತ್ತೆ, ಅದು ಆಗುತ್ತೆ. ಓಕೆ, ಹೈಡ್ರೋ ಎಲೆಕ್ಟ್ರಿಸಿಟಿ. ನಮ್ದು ಫಿಸಿಕಲ್ ಬಾಡಿ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ ಇಟ್ ವರ್ಕ್ಸ್ ಆನ್ ದ ಬೇಸಿಸ್ ಆಫ್ ಬಯೋ ಎಲೆಕ್ಟ್ರಿಸಿಟಿ. ಬಯೋ ಎಲೆಕ್ಟ್ರಿಸಿಟಿನ ಕನ್ನಡದಲ್ಲಿ ಜೈವಿಕ ಇಂಧನ ಅಂತಾರೆ. ಜೀವ ಇರುತ್ತೆ ಅದಕ್ಕೆ. ಓಕೆ, ಸೊ ಇವಾಗ ನೀವು ಅದನ್ನ ಪ್ರೆಷರೈಸ್ ಮಾಡೋದು ಹೇಗೆ? ಈಗ ತಲೆನೋವು ಬಂದ್ರೆ ತಲೆ ನೋಡ್ಕೊಳ್ಳಲ್ಲ ನಾವು, ಪ್ಯಾಂಕ್ರಿಯಾಸ್ ಅಂದ್ರೆ ಇಲ್ಲೇ ನೋಡ್ಕೊಳ್ಳಲ್ಲ, ಹೊಟ್ಟೆ ನೋವು ಬಂದ್ರೆ ಹೊಟ್ಟೆ ನೋಡ್ಕೊಳ್ಳಲ್ಲ, ಬೆನ್ನು ಬಂದ್ರೆ ಬೆನ್ನು ನೋಡ್ಕೊಳ್ಳಲ್ಲ. ಆದ್ರೆ ಅದಕ್ಕೆ ಆದಂತ ಎನರ್ಜಿ ಸೆಂಟರ್ಸ್ ಫಾರ್ಮ್ ಆಗುತ್ತೆ, ಹ್ಯಾಂಡ್ ಆಗುತ್ತೆ. ನಾವು ಅದನ್ನ ಪ್ರೆಷರೈಸ್ ಮಾಡೋದ್ರಿಂದ ಅಲ್ಲಿ ಜೈವಿಕ ಇಂಧನದ ಕೊರತೆ ಆಗಿರುತ್ತೆ. ದೇರ್ ಮೈಟ್ ಬಿ ಡಿಸ್ಟರ್ಬೆನ್ಸಸ್ ಆಫ್ ಬಯೋ ಎಲೆಕ್ಟ್ರಿಸಿಟಿ. ಈಗ ಫ್ಯಾನ್ ಓಡ್ತಾ ಇಲ್ಲ ಅಂದ್ರೆ ಅಲ್ಲೆಲ್ಲ ವೈರ್ ಕನೆಕ್ಷನ್ ಸರಿ ಇರಲ್ಲ, ಅದನ್ನ ಸರಿ ಮಾಡಿದ್ರೆ ಫ್ಯಾನ್ ಹೇಗೆ ಓಡುತ್ತೋ ಹಾಗೆ ನಮ್ಮ ಬಾಡಿನಲ್ಲಿರುವಂತಹ ಬಯೋ ಎಲೆಕ್ಟ್ರಿಸಿಟಿ ಡಿಸ್ಟರ್ಬೆನ್ಸ್ ಇದ್ದಾಗ ಬಾಡಿ ಸರಿಯಾಗಿ ಫಂಕ್ಷನ್ ಮಾಡಲ್ಲ. ಸೊ ಅದನ್ನ ಸರಿ ಮಾಡೋದಕ್ಕೆ ನಾವು ಟಚಸ್ನ ಕೊಡೋದು. ಅರ್ಥ ಮಾಡ್ಕೊಳ್ಳಿ. ನಾನು ಈಗಾಗಲೇ 6, 7, 8 ತಿಂಗಳಾಗಿದೆ. ಸೊ ಅದನ್ನ ಮಾಡೋದ್ರಿಂದ ಆ ಫಿಸಿಕಲ್ ಬಾಡಿಗೆ ಬಯೋ ಎಲೆಕ್ಟ್ರಿಸಿಟಿ ಡಿಸ್ಟರ್ಬೆನ್ಸಸ್ ಸರಿಯಾಗಿ ಅದು ಮತ್ತೆ ಅದನ್ನು ಫಂಕ್ಷನ್ ಮಾಡೋದಕ್ಕೆ ಶುರು ಮಾಡಿ. ಇಟ್ ವಿಲ್ ಸ್ಟಾರ್ಟ್ ಫಂಕ್ಷನ್ ಅಗೇನ್. ಈಗ ಉದ್ದೇಶ ಏನು? ಆರೋಗ್ಯ ಸರಿ ಇಲ್ಲದೆ ಇದ್ರೆ ಆರೋಗ್ಯ ಸರಿ ಮಾಡ್ಬೇಕಾಗಿರೋದು ಅಂದ್ರೆ ಚಿಕಿತ್ಸೆ ಅಂದ್ರೆ ಟ್ರೀಟ್ಮೆಂಟ್ ಅಂದ್ರೆ ವಿ ನೀಡ್ ಟು ಸೇವ್ ದಟ್ ಆರ್ಗನ್. ಯಾವುದೇ ಆರ್ಗನ್ನು ಅದು ಫಂಕ್ಷನ್ ಸರಿ ಮಾಡ್ತಿಲ್ಲ, ಇಟ್ ಇಸ್ ಮಾಲ್ ಫಂಕ್ಷನಿಂಗ್ ಅಂದಾಗ ವಿ ನೀಡ್ ಟು ಮೇಕ್ ಇಟ್ ವರ್ಕ್ ಅಗೈನ್. ಸೊ ದಟ್ ನಾವೇನಾದ್ರು ಆಪರೇಷನ್ ಮಾಡೋದು, ಔಷಧಿ ಕೊಡೋದು ಏನು ಮಾಡಲ್ಲ ಆಕ್ಯುಪ್ರೆಷರ್ಸ್ ಅಲ್ಲಿ. ಮತ್ತೆ ಈ ಮೆಥಡ್ ನ ಇಂಡಿಯನ್ಸ್ ಚೈನಾದವರು ಜಾಸ್ತಿ ಬಳಸ್ತಾರೆ. ಓಕೆ, ಆಕ್ಯುಪ್ರೆಷರ್ ಎಲ್ಲ ಇಂಡಿಯನ್ಸ್ ಗಿಂತ ಮೆಜಾರಿಟಿ ಚೈನಾದವರು ಜಾಸ್ತಿ ಬಳಸ್ತಾರೆ. ಓಕೆ, ಸೊ ಈ ಎಲ್ಲಾ ವಿದ್ಯೆ ನಮ್ದೇ ಆದ್ರೂ ನಾವು ಅದನ್ನೆಲ್ಲ ಬಿಟ್ಬಿಟ್ಟು ಇದನ್ನ ಇವಾಗ ಆಲ್ಟರ್ನೇಟ್ ಅಂತಾರೆ. ಆಲ್ಟರ್ನೇಟ್, ಈಗ ನಿಮ್ಗೆ ಯಾರಾದ್ರೂ ಕೇಳಿದ್ರೆ ಆಲ್ಟರ್ನೇಟ್ ಮೆಡಿಸಿನ್, ಆಲ್ಟರ್ನೇಟ್ ಟ್ರೀಟ್ಮೆಂಟ್ ಅಂತಾರೆ. ಇಟ್ ಈಸ್ ನಾಟ್ ಅನ್ ಆಲ್ಟರ್ನೇಟ್ ಟ್ರೀಟ್ಮೆಂಟ್, ಇಟ್ ಈಸ್ ದ ನೇಟಿವ್ ಟ್ರೀಟ್ಮೆಂಟ್. ಓಕೆ, ಸೊ ಇದನ್ನ ನಾವು ಪ್ರಾಚೀನ ಋಷಿಮುನಿಗಳು ನಿಮಗೆ ಗೊತ್ತಿದೆಯಾ? ಈಗಲೂ ಮಾಡ್ತಾರೆ ಅದನ್ನ. ಕೆಳಗಡೆ ಪಾದಗಳಲ್ಲಿ ಮುಳ್ಳುಗಳನ್ನ ಹಾಕೊಂಡು ಮುಳ್ಳುಗಳ ಮೇಲೆ ನಿಂತಾರೆ, ಮುಳ್ಳುಗಳ ಮೇಲೆ ಮಲಗ್ತಾರೆ. ಹೌದಾ? ಚೈನಾದಲ್ಲಿ ಮಾಡಲ್ಲ, ಅದು ಇಲ್ಲೇ ಮಾಡತ್ತು. ಇಟ್ ಈಸ್ ಅವರ್ ನೇಟಿವ್ ಕಲ್ಚರ್. ಈಗಲೂ ಮಾಡ್ತಾರೆ, ನೀವು ನೋಡಿರ್ಬೇಕ್ರಿ ಹಳ್ಳಿಗಳಲ್ಲಿ ಅಲ್ಲಿ ಇದು ಮಾಡಿದಾಗ ಅಲ್ಲಿ ಮುಳ್ಳುಗಳ ಮೇಲೆ ನಿಲ್ತಾರೆ ಸ್ವಾಮಿಗಳು, ಮುಳ್ಳುಗಳ ಮೇಲೆ ಮಲಗ್ತಾರೆ. ಇಟ್ ಈಸ್ ನಥಿಂಗ್ ಬಟ್ ಉದ್ದೀಪನ ಮಾಡೋದು. ಓಕೆ, ಅರ್ಥ ಆಗ್ತಿದೆ? ಸೊ ಆಕ್ಯುಟಚಸ್ ಬಗ್ಗೆ ಗೊತ್ತಾಯ್ತು. ಜೈವಿಕ ಇಂಧನದ ಕೊರತೆಯನ್ನು ಸರಿ ಮಾಡೋದಕ್ಕೆ ಆಕ್ಯುಟಚಸ್ ಅನ್ನ ಬಳಸ್ತೀವಿ. ನೀವು ಗೂಗಲ್ ಅಲ್ಲಿ ಆಕ್ಯುಟಚ್ ಅಂತ ಕೊಟ್ರೆ ದಂಡಿ ಸಿಗುತ್ತೆ. ಯು ವಿಲ್ ಗೆಟ್ ಲಾಟ್ ಆಫ್ ಇನ್ಫಾರ್ಮೇಶನ್. ಅಲ್ಲಿ ಒಂದೊಂದು ಪಾಯಿಂಟ್ ಅನ್ನ ಇದು ಮಾಡ್ತಾರೆ. ಆದ್ರೆ ನಾನು ಯೂಸ್ ಮಾಡ್ತಿರುವಂತಹ, ನಾನು ಕಲ್ತಿರುವಂತಹ ಆಕ್ಯುಟಚ್ ಇಟ್ ವರ್ಕ್ಸ್ ಬೆಟರ್, ಇಟ್ಸ್ ಗಿವಿಂಗ್ ರಿಸಲ್ಟ್. ಓಕೆ, ಸೊ ಅದನ್ನ ಆಕ್ಯುಟಚ್ ಮಾಡೋದ್ರಿಂದ ಟಚಸ್. ಈಗ ಏನ್ ಬರ್ಕೊತೀರಿ ನೀವು? ಅಲ್ಲಿ ಮೇಲ್ಗಡೆ ಆಕ್ಯುಟಚ್ ಅಂತ ಬರ್ಕೊಂಡಿದ್ದೀರಿ, ಆಕ್ಯುಟಚ್ ಅಥವಾ ಆಕ್ಯುಪ್ರೆಷರ್ ಅಂತ ಬರ್ಕೊತೀರಿ. ಕೆಳಗಡೆ ಏನ್ ಬರ್ತಿದ್ದೀರಿ? To activate the physical body, we have to do activating the physical body through pressure points. Through pressure points. Where? From hand, from legs. ಲೆಗ್ಸ್ ಅದನ್ನ ರಿಫ್ಲೆಕ್ಸ್ ಅಲ್ಲ ತಿಂತೀವಿ ನಾವು. ಇಲ್ಲಿ ಏನು ಪಾಯಿಂಟ್ಸ್ ಇದೆಯೋ ಆ ಪಾಯಿಂಟ್ಸ್ ಕಾಲಲ್ಲೂ ಇರುತ್ತೆ. ತುಂಬಾ ಸಿವಿಯರ್ ಪೇಷಂಟ್ಸ್ ಇದ್ದಾಗ ಮಾತ್ರ ನಾವು ಈ ಟಚಸ್ ಅನ್ನ ಕಾಲ್ಗೂ ಹೇಳ್ಕೊಡ್ತೀವಿ. ನಿಮ್ಗೆ ಯಾರಿಗೂ ಹೇಳ್ಕೊಟ್ಟಿಲ್ಲ, ಬರೀ ಇದರಲ್ಲೇ ಮಾಡಿ ಗುಣ ಮಾಡಿದ್ವಿ. ಓಕೆ, ಅರ್ಥ ಆಯ್ತಿದು?
ಸೊ ಟಚ್ ಪಾಯಿಂಟ್ಸ್ ಎಲ್ಲಿ ಕೊಡ್ತೀರಿ? ಜೈವಿಕ ಇಂಧನ ಅಂತ ಬರ್ಕೋಬೇಕು. ಬಯೋ ಎಲೆಕ್ಟ್ರಿಸಿಟಿ ಡಿಸ್ಟರ್ಬೆನ್ಸ್ ಅಂತ ಹಾಕ್ತೀವಿ. ಜೈವಿಕ ಇಂಧನದ ಕೊರತೆ ಬ್ರಾಕೆಟ್ ಹಾಕಿ. ಜೈವಿಕ ಇಂಧನದ ಕೊರತೆ ಆಗಿರುತ್ತೆ. ಸೊ ಅದನ್ನ ನೀವು ಪ್ರೆಸೆಂಟ್ ಮಾಡೋದ್ರಿಂದ ಇಟ್ ವಿಲ್ ಗೋ ಟು ದ ಸೆಂಟ್ರಲ್ ನರ್ವಸ್ ಸಿಸ್ಟಮ್. ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಇಂದ ಬೇರೆ ಆರ್ಗನ್ಗೆ ಅದು ಇದನ್ನ ಏನು ಬಯೋ ಎಲೆಕ್ಟ್ರಿಸಿಟಿ ಮೆಸೇಜ್ ಅನ್ನ ಕಳಿಸುತ್ತೆ. ಇಟ್ ವಿಲ್ ಸೊ ಇಟ್ ವಿಲ್ ಗೆಟ್ ಆಕ್ಟಿವೇಟ್. ಈಗ ಕಿಡ್ನಿ ಫೇಲ್ಯೂರ್ ಆಗಿರುತ್ತೆ, ಅಥವಾ ಪ್ಯಾಂಕ್ರಿಯಾಸ್ ಸರಿಯಾಗಿ ಫಂಕ್ಷನ್ ಮಾಡ್ತಿರಲ್ಲ, ಅಥವಾ ಕ್ಯಾನ್ಸರ್ ಸೆಲ್ಸ್ ಡೆವಲಪ್ ಆಗಿರುತ್ತೆ. ಸೊ ಅವಾಗ ಬಯೋ ಎಲೆಕ್ಟ್ರಿಸಿಟಿ ಡಿಸ್ಟರ್ಬೆನ್ಸ್ ಬರುತ್ತೆ. ಡಿಸ್ಟರ್ಬೆನ್ಸ್ ಇರೋದ್ರಿಂದ ನೀವು ಇಲ್ಲಿ ಪ್ರೆಸೆಂಟ್ ಮಾಡೋದ್ರಿಂದ ಇಟ್ ವಿಲ್ ಆಕ್ಟಿವೇಟ್ ಅಗೈನ್. ಇಟ್ ವಿಲ್ ಸ್ಟಾರ್ಟ್ ವರ್ಕಿಂಗ್ ಅಗೈನ್. ಇಷ್ಟು ಗೊತ್ತಾಯ್ತು? ಬರ್ಕೊಂಡ್ರಿ. ಅದನ್ನ ನಿಮ್ಗೆ ಹೇಗೆ ಅರ್ಥ ಆಗುತ್ತೆ ಅದನ್ನ ಬರ್ಕೊಳ್ಳಿ. ನಿಮ್ಗೆ ಅರ್ಥ ಆಗ್ಬೇಕು, ಒಟ್ಟಿನ ನಿಮ್ ತಲೆ ಒಳಗಡೆ ಹೋಗ್ಬೇಕು. ಓಕೆ. ಎರಡನೇ ಪಾಯಿಂಟ್ ಆಹಾರನೇ ಔಷಧ. ಲೆಟ್ ಫುಡ್ ದೈ ಬಿ ದ ಮೆಡಿಸಿನ್ ಅಂಡ್ ಮೆಡಿಸಿನ್ ದೈ ಬಿ ದಿ ಫುಡ್. ಏನಂದ್ರೆ ಆಹಾರನೇ ಔಷಧಿ ಆಗಿರ್ಬೇಕು, ನಾವು ತಗೊಳ್ಳುವಂತ ಔಷಧಿ ಕೂಡ ಆಹಾರನೇ ಆಗಿರ್ಬೇಕು ಅಂತ. ಆಹಾರನೇ ಔಷಧಿ, ಮತ್ತೆ ನಾವು ತಗೊಳ್ಳುವಂತ ಔಷಧಿ ಕೂಡ ಆಹಾರನೇ ಆಗಿರ್ಬೇಕು. ಅರ್ಥಾಗ್ತದೆ? ಈಗ ನೆನ್ನೆ ಒಂದು ಎಕ್ಸಾಂಪಲ್ ಇತ್ತೆ. ಆಂಟಿಬಯೋಟಿಕ್ ಕೆಮಿಕಲ್ ಇಂದ ಮಾಡಿರೋ ಆಂಟಿಬಯೋಟಿಕ್ ಏನ್ ಮಾಡುತ್ತೆ? ಅದೇ ನಿಮ್ಗೆ ನ್ಯಾಚುರಲ್ ಆಗಿ ಸಿಗುವಂತ ಗಾರ್ಲಿಕ್ ಏನ್ ಮಾಡುತ್ತೆ? ಬೆಳ್ಳುಳ್ಳಿ. ಇಟ್ ಈಸ್ ವೆರಿ ಗುಡ್ ಆಂಟಿಬಯೋಟಿಕ್. ಇಟ್ ಈಸ್ ನಾಟ್ ಕಿಲ್ಲಿಂಗ್ ದ ಎನಿ ಜರ್ಮ್ಸ್ ವಿಚ್ ಈಸ್ ರಿಕ್ವೈರ್ಡ್ ಇನ್ ಅವರ್ ಬಾಡಿ. ನಮ್ಮ ದೇಹದಲ್ಲಿ ಬೇಕಾಗಿರುವಂತ ಗುಡ್ ಜರ್ಮ್ಸ್ ಅನ್ನ ಸಾಯಿಸೋದಿಲ್ಲ ಅದು. ಆದ್ರೆ ಇದು ಏನು ಆಂಟಿಬಯೋಟಿಕ್ಸ್ ಇಟ್ ವಿಲ್ ಕಿಲ್ ನಾಟ್ ಓನ್ಲಿ ದ ಬ್ಯಾಡ್ ಜರ್ಮ್ಸ್, ಇಟ್ ಆಲ್ಸೋ ಕಿಲ್ಸ್ ದ ಗುಡ್ ಜರ್ಮ್ಸ್ ಆಲ್ಸೋ. ಸೊ ದಟ್ ಅವರ್ ಇಮ್ಯುನಿಟಿ ವಿಲ್ ಗೋ ಡೌನ್. ಓಕೆ. ಏನ್ ಬರ್ಕೊಂಡ್ರಿ? ಆಹಾರನೇ ಔಷಧ, ಮತ್ತೆ ನಾವು ತಗೊಳ್ಳುವಂತ ಔಷಧನೂ ಕೂಡ ಆಹಾರನೇ ಆಗಿರ್ಬೇಕು. ಓಕೆ. ಸೊ ಇದು ಬರ್ಕೊಂಡ್ರಿ. ನಾನು ಒಬ್ಬೊಬ್ಬರಿಗೆ ಒಂದೊಂದು ಔಷಧ ಹೇಳಿದ್ದೀನಿ. ಈಗ ಸರ್ ಬೇರೆ ಹೇಳಿದ್ದೀನಿ, ಈಗ ಇವ್ರಿಗೆ ಯಾರಿಗೆ ಅರುಶ್ರಮ್ ಅವ್ರು ಬೇರೆ ಹೇಳಿದ್ದೀನಿ, ಪವಿತ್ರ ಮೇಡಮ್ ಬೇರೆ ಹೇಳಿದ್ದೀನಿ, ನೀನಾ ಮೇಡಮ್ ಬೇರೆ ಹೇಳಿದ್ದೀನಿ. ಸೊ ಅವ್ರವ್ರಿಗೆ ಬೇಕಾಗಿರುವಂತ ಔಷಧಿನ ಆಹಾರದಲ್ಲೇ ಕೊಟ್ಟಿರ್ತೀವಿ. ಹೌದಾ? ನೀನಾ ಮೇಡಮ್ ನಿಮ್ಗೆ ಇದು ಏನು ಪಾಮಗ್ರೆನೇಟ್ ಅಲ್ವಾ? ಇವ್ರಿಗೆ ಇನ್ನೂ 5-6 ಇಂಗ್ರೀಡಿಯೆಂಟ್ಸ್ ಸುಂದರ್ ಸರಿಗೆ ಅದ ಅವ್ರಿಗೆ. ಆಮೇಲೆ ಇವ್ರಿಗೆ ಬೂದುಗುಂಬಳಕಾಯಿ ಏನೇನೋ ಹೇಳಿರ್ತೀನಿ ಒಬ್ಬೊಬ್ರಿಗೆ. ಇಟ್ಸ್ ಆಲ್ ಫುಡ್. ನಾನು ಹೇಳಿರೋದು ಆಹಾರನೇ. ಲೆಟ್ ಇನ್ನೊಂದು ಏನಂದ್ರೆ ಕಾನ್ಸಂಟ್ರೇಟೆಡ್ ಫುಡ್ ಇಟ್ ಸೆಲ್ಫ್ ಇಸ್ ಎ ಮೆಡಿಸಿನ್. ಬರ್ಕೊಳ್ಳಿ ಅಲ್ಲಿ. ಕಾನ್ಸಂಟ್ರೇಟೆಡ್ ಫುಡ್ ಇಟ್ ಸೆಲ್ಫ್ ಇಸ್ ಎ ಮೆಡಿಸಿನ್. ಏನಾಗಂದ್ರೆ ಕಾನ್ಸಂಟ್ರೇಟೆಡ್ ಫುಡ್ ಇಟ್ ಸೆಲ್ಫ್ ಇಸ್ ಎ ಮೆಡಿಸಿನ್ ಅಂದ್ರೆ ಕಾನ್ಸಂಟ್ರೇಟೆಡ್ ಕೇಳಿ ಹೇಳ್ತೀವಿ. ಕಾನ್ಸಂಟ್ರೇಟೆಡ್ ಫುಡ್. ಈಗ ಬೆಳ್ಳುಳ್ಳಿ ಆಹಾರನ ಅಲ್ವಾ? ಆಹಾರ ಸರ್. ಹೌದಾ? ಇದು ಏನು ಕರ್ಬೇವಿನ ಸೊಪ್ಪು ಆಹಾರನ ಅಲ್ವಾ? ಇದು ಏನು ಅರ್ಶಿಣದ ಕೊಂಬು ಆಹಾರನ ಅಲ್ವಾ? ಆಹಾರ ಸರ್ ಅಲ್ವಾ? ಆದ್ರೆ ನೀವು ಬೆಳ್ಳುಳ್ಳಿನ ಡೈಲಿ ಜಜ್ಬಿಟ್ಟು ಅದನ್ನ ರೌಂಡ್ ಮಾಡಿ ಪಾತ್ರೆ ನುಂಗ್ತೀರಾ? ಇಲ್ಲ. ಯೂಶಲಿ ನೀವು ಸಾಂಬಾರ್ಗೆ ಹಾಕಿದ್ರೆ ಒಗ್ಗರಣೆ ಹಾಕೋದು ಅದು ಇದಕ್ಕೆ ಮಾಡ್ತೀರಿ. ಆದ್ರೆ ನೀವು ಅದನ್ನೇ ಕಾನ್ಸಂಟ್ರೇಟ್ ಮಾಡ್ತೀರಿ. 3-4 ಕೀಲ್ತನ ಆಹಾರ ಆದ್ಮೇಲೆ ಊಟ ಆದ್ಮೇಲೆ ಪ್ರೋಟೀನ್ ಕಲಿತನ ಇಟ್ ಸೆಲ್ಫ್ ಇಸ್ ಎ ಮೆಡಿಸಿನ್. ಕಾನ್ಸಂಟ್ರೇಟೆಡ್ ಫುಡ್ ಇಟ್ ಸೆಲ್ಫ್ ಇಸ್ ಎ ಮೆಡಿಸಿನ್. ಓಕೆ. ಎರಡನೇದಾಯ್ತು ಸರ್. ಈಗ ಕ್ವಶನ್ ಬರುತ್ತೆ. ನೆಕ್ಸ್ಟ್ ಕ್ವಶನ್ ಏನ್ ಕ್ವಶನ್ ಸರ್? ನೀವು ಯಾವಾಗಲೂ ಮೀಟಿಂಗ್ ಅಲ್ಲಿ ಕಂಡಕ್ಟ್ ಮಾಡ್ತಿರ್ತೀವಿ. ಫಿಸಿಕಲ್ ಬಾಡಿಗೆ ಟ್ರೀಟ್ಮೆಂಟ್ ಮಾಡ್ತಾರೆ. ಆದ್ರೆ ಫಿಸಿಕಲ್ ಬಾಡಿ ಹೊರತಾಗಿ ಮೊದಲನೇದು ಎಥೆರಿಕ್ ಬಾಡಿನೇ ಹಾಳಾಗುತ್ತೆ. ಎಥೆರಿಕ್ ಬಾಡಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇಲ್ಲ ಯಾರು, ಫಿಸಿಕಲ್ ಬಾಡಿಗೆನೆ ಟ್ರೀಟ್ಮೆಂಟ್ ಮಾಡ್ತಾರೆ. ಹಾಗಾಗಿ ಎಥೆರಿಕ್ ಬಾಡಿ ಗುಣ ಆಗದೇನೆ ಫಿಸಿಕಲ್ ಬಾಡಿ ಗುಣ ಆಗತ್ತಾ? ಸೊ ದಟ್ ಹೀಲಿಂಗ್ ಬೇಕು ಅಂತ ಹೇಳಿದ್ನಿ ಅಲ್ವಾ? ಸೊ ಮೂರನೇದು ಸ್ಪಿರಿಚುವಲ್ ವಿಚ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್. ಅದಾದ್ರೆ ಇಷ್ಟೊತ್ತು ಮಾತಾಡಿದ್ದು ಬೇರೆ ಎಲ್ಲಿ ಫಿಸಿಕಲ್ ಆಗಿ ಟ್ರೀಟ್ಮೆಂಟ್ ಮಾಡ್ತಾರೋ ವಿ ಆರ್ ನಾಟ್ ರಿಜೆಕ್ಟಿಂಗ್ ಟು ಟ್ರೀಟ್ ದ ಫಿಸಿಕಲ್ ಬಾಡಿ. We are treating the physical body. We are not, against the science. ಹೋಗ್ತಿಲ್ಲ ನಾವು. ಸೈನ್ಸ್ ಅನ್ನ ಜೊತೆನಲ್ಲೇ ಇಟ್ಕೊಂಡು ಸ್ಪಿರಿಚುವಲ್ ಅನ್ನು ಕನೆಕ್ಟ್ ಮಾಡ್ಕೊಂಡಿದೀವಿ. ಹೇಳ್ತಿರೋದು ಸೈನ್ಸ್ ಫಿಸಿಕಲ್ ಬಾಡಿಗೆ ಮೆಡಿಸಿನ್ ಕೊಡ್ತಿಲ್ಲ ನಾವು. We are not giving any chemicals. We are giving the food. And bioelectricity disturbance is getting to be corrected using the points, acupressure points. ಹೇಳ್ತಿರೋದು ಎಸ್ ಸರ್. ಸೊ ಫಿಸಿಕಲ್ ಬಾಡಿಗೆ ಟ್ರೀಟ್ಮೆಂಟ್ ಮಾಡೋದು ಒಂದು ಆಕ್ಯುಟಚ್ ಇಂದ ಮಾಡ್ತೀವಿ, ಅದನ್ನ ಪ್ರೆಸರೈಸ್ ಮಾಡ್ತೀವಿ. ಅಂಡ್ ಇಟ್ ವರ್ಕ್ಸ್ ವೆಲ್ ಸಿನ್ಸ್ ಫ್ರಮ್ 2014 ಐ ಕೀಪ್ ಡೂಯಿಂಗ್ ದಿಸ್. ಆಮೇಲೆ ಎರಡನೇದು ಆಹಾರನೇ ಔಷಧಿ. ಆಮೇಲೆ ನಿಮ್ಗೆ ಯಾವ ಔಷಧಿ ಬೇಕೋ ಆಹಾರನೇ ನಾನು ಹೇಳಿರ್ತೀನಿ. ಸೊ ಎರಡಾಯ್ತು. ಮೂರನೇದು ವಿಚ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್, ದಟ್ ಈಸ್ ದ ಹೀಲಿಂಗ್. ಹೀಲಿಂಗ್ 70 to 80% ಇಟ್ ವರ್ಕ್ಸ್ ವೆಲ್.
20 ನಾನು ತಗೊಂಡಿರೋದು ಇದನ್ನ ಫಿಸಿಕಲ್ ಬಾಡಿಗೆ ಟ್ರೀಟ್ಮೆಂಟ್ ಮಾಡೋದು ಬೇಡ, ನಿಲ್ಸೋದೇನೆ ಬೇಡ ಅಂದ್ಬಿಟ್ಟು ನಾನು ಈ ಕಾನ್ಸೆಪ್ಟ್ ಅನ್ನ ತಗೊಂಡಿದ್ದೀನಿ. ಆದ್ರೆ ಪೀಪಲ್ ಮಿಸ್ಯೂಸ್ಡ್. ಅವ್ರೇನ್ ಅನ್ಕೋತಾರೆ ಗೊತ್ತಾ, ಹೇಗಿದ್ರು ಟಚಸ್ ಕೊಟ್ಟಿದ್ದಾರೆ, ಆಹಾರ ಹೇಳಿದ್ದಾರೆ, ಇದನ್ನೆಲ್ಲ ಈ ಸೈನ್ಸ್ ಪೇನ್ ಸ್ಪಿರಿಚುಯಾಲಿಟಿ ಹೀಲಿಂಗ್ ಎಲ್ಲ ನಾನು ಬಿಲೀವ್ ಮಾಡಲ್ಲ, ಇದರಲ್ಲೇ ಗುಣ ಮಾಡ್ಕೊಡ್ತೀವಿ ಅಂತ ಹೋಗಿ ಜೀವ ಕಳ್ಕೊಂಡಿರೋದಿದ್ದಾರೆ. ಲೈಫ್, ಅದರಲ್ಲೂ ಮಕ್ಕಳನ್ನ. ನಾನು ವೆರಿ ರಿಗ್ರೆಟ್ ಟು ಸೇ ದಟ್. ನಾನು ಹೇಳೋದಕ್ಕಾಗಿದೆ, ಅವರು ಹ್ಯೂಮನ್ ಮೈಂಡ್ ಹಂಗೆ ಬರೋದು, ಯೋಚನೆ ಮಾಡೋದಂಗೆ. ಹೆಂಗಿದ್ರು ಸರ್ ಹೇಳ್ಕೊಟ್ಟಿದ್ದಾರೆ ಟಚಸ್, ನಾವು ಮನೇಲೆ ಮಾಡ್ಕೊತೀವಿ. ಆಹಾರನೂ ಹೇಳ್ಕೊಟ್ಟಿದ್ದಾರೆ, ಅದನ್ನು ನಾವು ಮನೇಲೆ ಕೊಡ್ತೀವಿ. ಹೀಲಿಂಗ್ ನನ್ನ ಕಣ್ಣೆದುರುಗಡೆ ಅವ್ರು ಮಾಡಲ್ಲ ಅಲ್ವಾ? ಹೀಲಿಂಗ್ ನನ್ನ ಕಣ್ಣೆದುರುಗಡೆ ಮಾಡಲ್ಲ, ಅವ್ರು ಮಾಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಆದ್ರೆ ಹೀಲಿಂಗ್ ಅಂತೆ ಹಂಗಂತ ಅನ್ಕೊಂಡು ಅವರೇ ಮಾಡ್ಕೋತೀವಿ ಅನ್ಕೊಂಡು ಹೋಗಿ ಮತ್ತೆ 3 ತಿಂಗಳು 6 ತಿಂಗಳು ಆದ್ಮೇಲೆ ಅದು ತುಂಬಾ ಅಗ್ರಿವೇಶನ್ ಆಗಿ ಸಣ್ಣ ಮಗು ಒಂದು ಜೆನೆಟಿಕಲ್ ಡಿಸಾರ್ಡರ್ ಬಂದಿತ್ತು ಅನ್ನೋ ಇಲ್ಲ ಅಲ್ಲಿ ಏನು ನಮ್ಮ ಲೋಕದಲ್ಲೇನೆ. ಯು ವಾಸ್ ನಾಟ್ ಏಬಲ್ ಟು ವಾಕ್. ಅದು ಮೇಡಮ್ ಗೊತ್ತಿರುತ್ತೆ, ಜೆನೆಟಿಕಲ್ ಡಿಸಾರ್ಡರ್ 36 26 ಪ್ಲಸ್ 23 ಪ್ಲಸ್ 23 46 ಕ್ರೋಮೋಸೋಮ್ಸ್ ಇರೋದು ಗೊತ್ತು. ಒಂದು ಕ್ರೋಮೋಸೋಮ್ ಜಾಸ್ತಿ ಇತ್ತು ಅವನಿಗೆ. ಈ ವಾಸ್ ಅರೌಂಡ್ 4 years 3.5 years 4 years. ಸೊ ನನ್ನ ಹತ್ರ ಕರ್ಕೊಂಡು ಬಂದ್ರು, ಟಚಸ್ ಎಲ್ಲ ಇಲ್ಲೇ ಕೊಡ್ತಿದ್ದೆ, ಯಾಕೆಂದ್ರೆ ಲೋಕಲ್ ಆಗಿ ಬರೋರು ಇಲ್ಲೇ ಬರೋರು. ಅವ್ರೇನ್ ಅನ್ಕೊಂಡ್ರು, ವಿ ಕ್ಯಾನ್ ಹೀಲ್ ಬೈ ಅವರ್ ಸೆಲ್ಫ್. ಸೊ ಹಂಗಾಗಿ ಏನಾಯ್ತು, ಆ ಮಗು ಸುಮಾರು 1.5 ತಿಂಗಳಲ್ಲಿ ಸ್ಟಾರ್ಟೆಡ್ ವಾಕಿಂಗ್. ಈ ಸ್ಟಾರ್ಟೆಡ್ ವಾಕಿಂಗ್ ವಿಚ್ ಇಸ್ ಮಿರಾಕಲ್. ಅಕಾರ್ಡಿಂಗ್ ಟು ಮೀ ಇಟ್ ಇಸ್ ಮಿರಾಕಲ್. ಯಾಕೆಂದ್ರೆ ಈ ಕುಡ್ ನಾಟ್ ಏಬಲ್ ಟು ಸಿಟ್, ಈ ಕುಡ್ ನಾಟ್ ಏಬಲ್ ಟು ಲೈ ಡೌನ್ ಅಂತ ಮಗು ನಡೆಯೋದಕ್ಕೆ ಓಡಾಡೋದಕ್ಕೆ ಶುರು ಮಾಡ್ತು. ಅವ್ರೇನ್ ಅನ್ಕೊಂಡ್ರು, ಟಚಸ್ ಮನೆಯಲ್ಲೇ ತಗೊಳ್ಳೋಣ, ಆಹಾರ ಹೆಂಗಿದ್ರು ಹೇಳಿದ್ದಾರೆ ಮನೇಲಿ ಮಾಡ್ಕೊಂಡು, ವೈ ಶುಡ್ ಬಿ ಸ್ಪೆಂಡ್ ಮನಿ ಅಂತ ಅನ್ಕೊಂಡು ದೆ ಡಿಂಟ್ ಕಮ್. ನಾನು 2-3 ಸಲ ಫೋನ್ ಮಾಡಿ ರಿಮೈಂಡ್ ಮಾಡಿದೆ, ಬನ್ನಿ. ದೆ ಡಿಂಟ್ ರಿಸೀವ್ ದ ಫೋನ್. ಅವ್ರಿಗೆ ಫೋನೇ ರಿಸೀವ್ ಮಾಡಿದ್ರು. ಆಮೇಲೆ 6 ತಿಂಗಳಾದ್ಮೇಲೆ ಬಿಟ್ಕೊಂಡು ಬಂತು, ಸರ್ ಅಲ್ಲೋಗಿದ್ವಿ ಇಲ್ಲೋಗಿದ್ವಿ ಏನೇನೋ ಹೇಳಿದ್ರು ಮತ್ತೆ ಎಲ್ಲ ನನಗೆ ಗೊತ್ತು, ಇವ್ರು ಏನ್ ಮಾಡಿದ್ದಾರೆ ಅಂತ. ಆ ಮಗು ಮತ್ತೆ ರಿಕವರ್ ಆಗಲಿಲ್ಲ. ಇದೆ ಈಗ ನಾನು ಹೇಳೋದು ಅರ್ಥ ಆಗ್ತಿದ್ಯಾ? Healing is so powerful and it is working for the etheric body to remove the negative energy. ಈಗ ನಾನು ಆಗ್ಲೇ ಹೇಳಿದೆ, ಮೊನ್ನೆನೂ ಹೇಳಿದ್ದೀನಿ, even the pandemic situation, even small issues, our etheric body will get disturbed and distracted. So that we need to clear that, we need to clean that. Then only the physical body will get poor. Okay, so healing part I will take care. ಆಮೇಲೆ healing ಬಗ್ಗೆ ಅದನ್ನ ಲಾಂಗ್ ಟರ್ಮ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತಾನೆ ನಾನು ಮೆಡಿಟೇಷನ್ ಅನ್ನ ಹೇಳಿದ್ದು. ಮೆಡಿಟೇಷನ್ ಇಸ್, ಮೇಡಮ್ ಇದು ಆನ್ ಮಾಡ್ಕೊಳ್ಳಿ, ಅನ್ಮ್ಯೂಟ್ ಮಾಡ್ಕೊಳ್ಳಿ. ಇದು ಸುಧಾ ಮೇಡಮ್ ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ. ಏನೋ ಕೇಳ್ತಾ ಇದೀರಿ ಮೇಡಮ್? ಬೇರೆ ಕಡೆ ಮಾತಾಡ್ತಿದ್ದೀರಾ? ಇಲ್ಲೇನಾದ್ರು ಕ್ವಶನ್ ಕೇಳ್ತಿದ್ದೀರಾ? ನಾನು ಹೇಳೋದು ಗೊತ್ತಾಯ್ತು? ಇವಾಗ ನೀವು ಎಥ್ರಿಕ್ ಬಾಡಿನ ಕ್ಲೀನ್ ಮಾಡ್ದೇನೆ ಫಿಸಿಕಲ್ ಬಾಡಿನ ಎಲ್ಲ ಕಡೆ ಟ್ರೀಟ್ಮೆಂಟ್ ಅದೇ ಆಗದಲ್ವಾ? ನೀವು ಯಾವ್ದು ಆಲೋಪತಿ ಹೋಗ್ಲಿ, ಯುನಾನಿ ಹೋಗ್ಲಿ, ನ್ಯಾಚುರೋಪತಿ ಹೋಗ್ಲಿ, ಅಥವಾ ಆಯುರ್ವೇದ ಹೋಗ್ಲಿ, ದೇ ಕೀಪ್ ವರ್ಕಿಂಗ್ ಆನ್ ದ ಫಿಸಿಕಲ್ ಬಾಡಿ ಅಲ್ವಾ? ಹೌದಲ್ಲ? ಸೊ ಹಂಗಾಗಿ ಫಿಸಿಕಲ್ ಬಾಡಿಗೆನೆ ಮಾತ್ರನೇ ಟ್ರೀಟ್ಮೆಂಟ್ ಮಾಡ್ತಿರೋದ್ರಿಂದ ಅವರು ದೇ ಆರ್ ರಿಲೈಯಿಂಗ್ ಆನ್ ಮೆಡಿಕೇಶನ್ಸ್ ಓನ್ಲಿ. ಸೊ ಆ ಮೆಡಿಕೇಶನ್ಸ್ ಹೈಯರ್ ಡೋಸ್ ಹೋಗ್ತಾನೆ, ದೇ ವಿಲ್ ನಾಟ್ ಸ್ಟಾಪ್ ದ ಮೆಡಿಕೇಶನ್ಸ್. ಅರ್ಥ ಹೇಳ್ತಿರೋದು? ಆಮೇಲೆ ಆ ಉದ್ದೇಶದಿಂದಾನೆ ನಾನೇನ್ ಮಾಡಿದೆ, ಮೆಡಿಟೇಷನ್ ಪಾತ್ರ ತಗೊಂಡಿತ್ತು, ಮೆಡಿಟೇಷನ್ ತಗೊಂಡಿತ್ತು. ಆ ಮೆಡಿಟೇಷನ್ ಬಗ್ಗೆ ಹೇಳ್ತಾ ಬಂದೆ. ಸೊ ಮೆಡಿಟೇಷನ್ ಎಲ್ಲಿ ಎಷ್ಟು ದೂರ ಬಂದಿದ್ವಿ ನಾವು ಅಂದ್ರೆ, ಎಲ್ಲಿ ಫಸ್ಟ್ ಇಂದ ಶುರು ಮಾಡಿದ್ದು ಸ್ಪೆಕ್ಟ್, ಸ್ಪೆಕ್ಟ್, ಆಮೇಲೆ ಅಲ್ಲಿಂದ ಬಂದು ಬಾಡಿ, ಮೈಂಡ್, ಇಂಟೆಲೆಕ್ಟ್, ಸೆಲ್ಫ್, ಬಿಯಾಂಡ್. ಆಮೇಲೆ ಅದ್ ಬಿಟ್ರೆ ಎಥ್ರಿಕ್ ಬಾಡಿ, ನಾಡೀಸ್, ಎನರ್ಜಿ ಟ್ಯೂಬ್ಸ್, ಎನರ್ಜಿ ಸೆಂಟರ್ಸ್, ಅಲ್ಲಿಂದ ಬಂದು ಥರ್ಡ್ ಐ, ಆಸ್ಟ್ರಲ್ ಟ್ರಾವೆಲ್, ಅಲ್ಲಿಂದ ಬಂದು ಈಗ ನೆಕ್ಸ್ಟ್ ಏನಕ್ಕೆ ಬಂದ್ವಿ, ನಿರ್ವಾಣಕ್ಕೆ ಬಂದ್ವಿ. ಆದ್ರೆ ನನಗೇನು ಬೇಜಾರಾಗಿದ್ದಂದ್ರೆ, ನಾನು ಇಷ್ಟೆಲ್ಲ ಹೇಳಿದ್ರು ನೀವು ಅರ್ಥ ಮಾಡ್ಕೊಡ್ತಿರೋದು ಎಲ್ಲೋ ಕೆಳಗಿದೆ ಅಂತ ಅನ್ಸುತ್ತೆ. ಇಟ್ ಈಸ್ ಡೌನ್. ಯಾಕಂದ್ರೆ ಹೆಂಗ್ ಗೊತ್ತಾಯ್ತು ಅಂದ್ರೆ, ಈಗ ಮೊನ್ನೆ ಒಂದು ಸಣ್ಣ ವಿಷಯ, ಏನೋ ಜ್ವರ, ತಲೆನೋವು, ನೆಗಡಿದ ಒಂದು ವಿಷಯ ಮಾತಾಡಿ ಅದ್ರದ್ದೇ ನೀವು ಜ್ಞಾಪಕ ಇಟ್ಕೊಂಡಿಲ್ಲ ಅಂದ್ರೆ, ಸೋ ಮಚ್ ಆಫ್ ಬಿಗ್ ಥಿಂಗ್ಸ್ ಹೌ ಯು ಪೀಪಲ್ ವಿಲ್ ರಿಮೆಂಬರ್, ಐ ಡು ನಾಟ್ ನೋ. ಸೊ ಅದಕ್ಕೋಸ್ಕರನೇ ನಾನು ಇದನ್ನ ಬರ್ಸೋಣ ಅಂತ ಅನ್ಕೊಂಡೆ. ಈಗ ಏನ್ ಬರ್ಕೊಂಡ್ರಿ? 3 ಕಾನ್ಸೆಪ್ಟ್ ಬರ್ದ್ರಿ. ಮೊದಲನೇದೇನ್ ಬರ್ದ್ರಿ? ಟಚಸ್ ಅಂಡ್ ಆಕ್ಯುಪಾಯಿಂಟ್ಸ್. ಎರಡನೇದೇನ್ ಬರ್ದ್ರಿ? ಆಹಾರವೇ ಔಷಧ. ಆಹಾರವೇ ಔಷಧ. ಮೂರನೇದು ಹೀಲಿಂಗ್, ಸ್ಪಿರಿಚುವಲ್ ಹೀಲಿಂಗ್. ಸೊ ಈ 3 ಕಾನ್ಸೆಪ್ಟ್ ಅನ್ನ ಬರ್ಕೊಂಡಿದ್ದೀರಿ. ಈಗ ನಾನು 3 ಕಾನ್ಸೆಪ್ಟ್ ಅಲ್ಲಿ ಮೊದಲನೇದು ಇಲ್ಲೇ ಆಕ್ಯುಟಚಸ್ ಡೈಲಿ ಮಾಡಿಸ್ತೀನಿ. ಆಹಾರದ್ದು ಅವ್ರವ್ರಿಗೆ ಏನೇನ್ ಬೇಕೋ ಅದನ್ನ ಹೇಳಿ, ನಾಟ್ ಜನರಲ್. ಎಲ್ರಿಗೂ ಈಗ ಏನೇನು ವರ್ಧಿಸ್ಬೇಕು ಅದನ್ನ ಎಲ್ರಿಗೂ ಜನರಲ್ ಆಗಿ ಹೇಳಿದ್ದೀನಿ ನಾನು. ಏನು
ಹಾಲು ಮಿಲ್ಕ್ ಇಸ್ ಡೇಂಜರಸ್ ಅಂತ ಹೇಳಿದೀನಿ, ಅದ್ರದ್ದೆಲ್ಲ ಎಕ್ಸ್ಪ್ಲೇನ್ ಮಾಡಿದೀನಿ. ಕೆಲವರು ಹೊಸಬರಿಗೆ ಅದು ವಿಡಿಯೋಸ್ ನೋಡಿರಲ್ಲ, ಸೊ ಅದನ್ನ ಒಂದಿನ ಮಾಡೋಣ. ಈಗೇನ್ ವಿಲ್ ಡೂ ದಟ್. ಸೊ ಆಮೇಲೆ ಇದು ಏನು ಮೈದಾ ಗೋಧಿ ಪ್ರಾಡಕ್ಟ್ಸ್, ಜಂಕ್ ಫುಡ್ಸ್, ಇದನ್ನೆಲ್ಲ ಅವಾಯ್ಡ್ ಮಾಡಿ ಅಂತ ಹೇಳಿದೀನಿ. ಅದ್ರ ಬಗ್ಗೆ ಇನ್ನೊಂದಿನ ಇಟ್ ಇಸ್ ವೆರಿ ವಾಸ್ಟ್ ಸಬ್ಜೆಕ್ಟ್, ವಿ ವಿಲ್ ಡಿಸ್ಕಸ್ ದಟ್ ಇಟ್. ಓಕೆ. ಸೊ ಆದ್ರೆ ಇವತ್ತು ಹೇಳಿದ್ನಲ್ಲ, ಈಗ ಮೊನ್ನೆ ಹೇಳಿದ್ನಲ್ಲ, ಅದನ್ನ ಬರ್ಸ್ತೀನಿ, ಬರ್ಕೊಳ್ಳಿ. ಸಾಮಾನ್ಯ ಜ್ವರ ಅಂತ ಬರ್ಕೊಳ್ಳಿ. ಸಾಮಾನ್ಯ ಜ್ವರ ಬಂದ್ರೆ ಏನ್ ಮಾಡ್ಬೇಕು? ಮೊದಲನೇದು ಕುಟ್ಟಿ ಪುಡಿ ಮಾಡಿರುವಂತಹ ಕೊಂಬು ಅರಿಶಿಣದ ಪುಡಿ. ಕುಟ್ಟಿ ಪುಡಿ ಮಾಡಿರುವಂತಹ ಕೊಂಬು ಅರಿಶಿಣದ ಪುಡಿ. ಇಂಗ್ರೀಡಿಯಂಟ್ ಬರ್ಕೊಳ್ಳಿ, ಡೋಸೇಜ್ ಆಮೇಲೆ ನೋಡೋಣ. ಅದು ಕೊಂಬು ನೀರಲ್ಲಿ ನೆನಾಕ್ತದ ಬೇಡವಾ ಸರ್? ಮಾಡ್ಬೇಕು, ಅದನ್ನ ನೀವು ಮಾಡ್ಬೇಕು. ಅದನ್ನೆಲ್ಲ ಬರ್ತಲ್ಲ ನಾನು. ಕೊಂಬನ ನೀರಲ್ಲಿ ನೆನೆಸಿ ಅದು ಇದಾದ್ಮೇಲೆ ಸಾಫ್ಟ್ ಆದ್ಮೇಲೆ ಅದನ್ನ ಸಣ್ಣ ಕುಟ್ಟಿ ಚೂರ್ ಮಾಡ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿದ್ರೆ ಪೌಡರ್ ಆಗುತ್ತೆ. ಸೊ ಆಮೇಲೆ ಅದನ್ನ ಬಟ್ಟೆ ಮಾಡ್ಕೊಂಡ್ರೆ ಆಮೇಲೆ ಅದು ಪುಡಿ ಆಗುತ್ತೆ, ಯೂಸ್ ಮಾಡ್ತೀವಿ. ಓಕೆ. ಕೊಂಬರ್ನ ಬ್ರಾಕೆಟ್ ಅಲ್ಲಿ ಆಂಟಿಪೈರೆಟಿಕ್ ಅಂತ ಬರ್ಕೊಳ್ಳಿ. ಆಂಟಿಪೈರೆಟಿಕ್, ಆಂಟಿವೈರಲ್, ಆಂಟಿಫಂಗಲ್. ನಿಮಗೆ ಗೊತ್ತಿದ್ಯಾ, ಸ್ಕಿನ್ ಅಲರ್ಜಿ ಆದ್ರೆ ಅರ್ಶನ ಮೈಗೆಲ್ಲ ಲೇಪನ ಮಾಡ್ಕೋತಾರೆ. ಹೌದು ಸರ್. ಫಂಗಲ್ ಇನ್ಫೆಕ್ಷನ್ ಆದ್ರೆ ಗೊತ್ತಿದೆ ಅದು. ಈಗ ನೀವು ನೋಡಿ, ಎಲ್ಲಿ ನಾನು ಗೊತ್ತಿಗೆ ಕೇರಳದವರು ಅರ್ಶನ ನೋಡಿದಿರ ನೀವು? ಕೇರಳ ಮತ್ತೆ ತಮಿಳ್ನಾಡು ಅಂತ ಅನ್ಸುತ್ತೆ. ದೇ ಯೂಸ್ ಟರ್ಮರಿಕ್ ಫ್ರಮ್ ಹೆಡ್ ಟು ಟೋ, ದೇ ವಿಲ್ ಅಪ್ಲೈ. ಅವ್ರು ನಿಮ್ ಮುಖ ಇದ್ರಲ್ಲೆಲ್ಲ ನೋಡಿದ್ರೆ ಅರ್ಶನ ಇದು ಕಾಣಿಸುತ್ತೆ. ಆಮೇಲೆ ಕೇರಳದಲ್ಲಿ ಹೋದ್ರೆ ದೇ ಯೂಸ್ ದ ಕೋಕೋನಟ್ ಆಯಿಲ್ ಫಾರ್ ಈಟಿಂಗ್ ಆಲ್ಸೋ, ಫಾರ್ ಅಪ್ಲೈಯಿಂಗ್ ಆಲ್ಸೋ. ದೇ ಆರ್ ವೆರಿ ಗುಡ್ ಇಂಟೆಲಿಜೆಂಟ್. ಅದನ್ನ ನೋಡಕ್ಕೂ ಅಷ್ಟೇ ಸುಂದರವಾಗಿರುತ್ತೆ ಅಲ್ವಾ? ಆದ್ರೆ ನಾವೇನ್ ಮಾಡ್ತಿದೀವಿ, ವಿ ಆರ್ ಯೂಸಿಂಗ್ ದ ಲಿಕ್ವಿಡ್ ಪ್ಯಾರಾಫಿನ್. ಲಿಕ್ವಿಡ್ ಅದು ದೊಡ್ಡ ವಿಷಯ ಐತೆ ಅದ್ರ ಬಗ್ಗೆ. ಲಿಕ್ವಿಡ್ ಪ್ಯಾರಾಫಿನ್ ನಾವೆಲ್ಲ ತಿಂತಿರೋದು ಲಿಕ್ವಿಡ್ ಪ್ಯಾರಾಫಿನ್. ಏನೆಲ್ಲ ಹೆಸರುಗಳೆಲ್ಲ ಬರುತ್ತಾ, ಅದೆಲ್ಲ ಈಗ ರಿಫೈಂಡ್ ಆಯಿಲ್. ಸೊ ಅದೆಲ್ಲ ಲಿಕ್ವಿಡ್ ಪ್ಯಾರಾಫಿನ್. ಅದು ಆಮೇಲೆ ಯೋಚನೆ ಮಾಡಿದ್ವಿ, ಆಮೇಲೆ ಮಕ್ಕಳನ್ನ ಬರ್ಕೊಂಡ್ರಿ. ಅದು ಆಂಟಿಪೈರೆಟಿಕ್ ಅಂತ ಬರ್ಕೊಂಡ್ರಿ. ಆಮೇಲೆ ಡೋಸೇಜ್ ಅದನ್ನ ಪೌಡರ್ ಮಾಡ್ಕೋಬೇಕು, ಫೈನ್ ಪೌಡರ್ ಮಾಡ್ಕೋಬೇಕು. ಅದನ್ನ ಫೈನ್ ಪೌಡರ್ ಮಕ್ಕಳಿಗೆ ಡೋಸೇಜ್. ಮಕ್ಕಳು 4 ವರ್ಷದ ಮಕ್ಕಳು, 3 ವರ್ಷ 4 ವರ್ಷದ ಮೇಲೆ. ತುಂಬಾ ಸಣ್ಣ ಮಕ್ಕಳಿಗೆ ಏನು ಮಾಡ್ಬೇಡಿ, ಯು ಗೋ ಟು ದ ಡಾಕ್ಟರ್. ಸಣ್ಣ ಮಕ್ಕಳಿಗೆ ಅದು ಚಾನ್ಸಸ್ ತಗೊಳ್ಳೋದು ಬೇಡ. ಮಕ್ಕಳು ದೊಡ್ಡವರಾಗಿರ್ಬೇಕು, 3 ವರ್ಷದ ಮೇಲೆ ಇರ್ಬೇಕು, ಅವ್ರು ಮಾತ್ರನೇ ಮಾಡ್ಬೇಕು. ದೊಡ್ಡವ್ರಿಗೆ, ಮಕ್ಕಳಿಗಾದ್ರೆ ಅರ್ಧ ಸ್ಪೂನ್ ಸಾಕು, ಹಾಫ್ ಸ್ಪೂನ್. ಓಕೆ. ಅದನ್ನ ಏನ್ ಮಾಡೋದು, ಸ್ವಲ್ಪ ಬೆಚ್ಚಗಿರೋ ನೀರಿಗೆ ಹಾಕೋದು, ಅದನ್ನ ಸ್ವಲ್ಪ ಲೈಟ್ ಆಗಿ ಇದು ಮಾಡ್ಕೊಂಡು ಅದನ್ನ ಕುಡಿಸ್ಬೇಕು ಮಕ್ಕಳಿಗೆ. ಮಕ್ಕಳು ಸಾಮಾನ್ಯ ಕುಡಿಯಲ್ಲ, ಅದನ್ನ ಜೇನುತುಪ್ಪ ಹಾಕ್ಬೇಕು. ದೊಡ್ಡವರಾದ್ರೆ ವಿ ಕ್ಯಾನ್ ಡ್ರಿಂಕ್, ನಮ್ಗೆ ಜೇನುತುಪ್ಪದ ಅವಶ್ಯಕತೆ ಇರಲ್ಲ. ಬೇಕು ತೊಂದ್ರೆ ಹಾಕೊಳ್ಳಿ, ಅದನ್ನ ಡಬಲ್ ಮಾಡ್ಕೊಳ್ಳಿ, ಕ್ವಾಂಟಿಟಿ ಡಬಲ್ ಮಾಡ್ಕೊಳ್ಳಿ. ಅರ್ಧ ಇರೋದು 1 ಸ್ಪೂನ್ 1.5 ಸ್ಪೂನ್ ದೊಡ್ಡವರಿಗೆ. ಇದನ್ನ ಯಾವಾಗ ಕೊಡ್ಬೇಕು? ಮನೆಯಲ್ಲಿ ಜ್ಞಾಪಕಟ್ಬಿಡಿ, ಒಂದು ಥರ್ಮಾಮೀಟರ್ 150-200 ಒಳಗಡೆ ಇರುತ್ತೆ. ಗೆಟ್ ಒನ್ ಬೆಸ್ಟ್ ಥರ್ಮಾಮೀಟರ್, ಕೀಪ್ ಇಟ್ ಅಟ್ ಹೋಮ್. ಓಕೆ. ಸೊ ಮನೆಯಲ್ಲಿ ಯಾರಾದ್ರೂ ಜ್ವರ ಬಂದ್ರೆ ಯು ನೀಡ್ ಟು ಚೆಕ್ ಇಟ್. ಸುಮ್ನೆ ಅಷ್ಟೊಂದು ಇದಾಕೋದು, ಸುಮ್ನೆ ಇದೇನು ಗಾರ್ಲಿಕ್ ಬಿಡೋದು. ಯು ನೀಡ್ ಟು ಹೇಳಿ ಮೇಡಮ್. ಡೈಲಿ ಎಷ್ಟು ಟೈಮ್ ಕೊಡ್ಬೇಕಂತ? ಮೇಡಮ್ ಡೈಲಿ ಎಷ್ಟು ಟೈಮ್ ಕೊಡ್ಬೇಕು ಅಂತ ಮೆಡಿಸಿನ್ಸ್ ತರ ಯೂಸ್ ಮಾಡೋದು ಬೇಡ. ನಾನು ಹೇಳ್ತಿರೋದು, ನೀವು ಮಗುಗೆ ಜ್ವರ ಇದ್ರೆ ಮಾತ್ರ ಕುಡಿ, ಏನು ಇಲ್ಲದೆ ಇದ್ರೆ ಬೇಡ. ಈಗ ಬೆಳಿಗ್ಗೆ ಕೊಡ್ತೀರಿ, ಟೆಂಪರೇಚರ್ ಮಧ್ಯಾಹ್ನ ಕಡಿಮೆ ಆಗಿದ್ರೆ ಬೇಡ, ಮತ್ತೆ ಸಂಜೆ ಸ್ವಲ್ಪ ಜಾಸ್ತಿ ಆಗಿದೆ ಅಂದ್ರೆ ಸಂಜೆ ಹಾಕಿ. ಓಕೆ. 3 to 4 days, within 5 days ನೀವು ಏನು ಮಾಡಿದ್ರು ನಿಜವಾಗ್ಲೂ, ಟು ಬಿ ಫ್ರಾಂಕ್ಲಿ, ಇಟ್ ವಿಲ್ ದ ಟೆಂಪರೇಚರ್ ವಿಲ್ ರೆಡ್ಯೂಸ್. ಬಾಡಿ ನೋಸ್ ಹೌ ಟು ಕ್ಯೂರ್. ಇನ್ನೊಂದು ಬರ್ಕೊಡಿ ಅಲ್ಲಿ, ಬಾಡಿ ಕ್ಯಾನ್ ಹೀಲ್ ಇಟ್ ಸೆಲ್ಫ್. ಬಾಡಿ ಕ್ಯಾನ್ ಹೀಲ್ ಇಟ್ ಸೆಲ್ಫ್. ಹೆಂಗೆ ಬೆಸ್ಟ್ ಎಕ್ಸಾಂಪಲ್ ಯಾರು ಹೇಳ್ತೀರಾ? ಹೌ ಬಾಡಿ ಕ್ಯಾನ್ ಹೀಲ್ ಇಟ್ ಸೆಲ್ಫ್? ಗಾಯ ಆದ್ರೂ ಅದೇ ವಾಸಿ ಆಗುತ್ತೆ. ಗಾಯ ಆದ್ರೆ ಅದೇ ವಾಸಿ ಆಗುತ್ತೆ. ಎಲ್ಲೋ ನೀವು ಈಗಿನ ಬಿಡಿ, ಚಿಕ್ಕವರಲ್ಲಿ ಮಕ್ಕಳಿಗೆ ಅಲ್ಲೂ ಇಲ್ಲಿ ಎಲ್ಲೋ ಬಿದ್ದು ಏನೋ ಬಂದ್ರೆ ಖರ್ಚಿರುತ್ತಲ್ಲ. ಯು ಆರ್ ನಾಟ್ ಗೋಯಿಂಗ್ ಟು ಪುಟ್ ಎನಿ ಮೆಡಿಕೇಶನ್ಸ್ ಆಲ್ಸೋ, ಇಟ್ ವಿಲ್ ಹೀಲ್ ಬೈ ಇಟ್ ಸೆಲ್ಫ್. ಬಾಡಿ ಕ್ಯಾನ್ ಹೀಲ್ ಇಟ್ ಸೆಲ್ಫ್. ಓಕೆ. ಅದನ್ನ ಬರ್ಕೊಂಡ್ರಿ. ಟರ್ಮರಿಕ್ ಹೇಳಿದ್ನಲ್ಲ ನಾನು, ಟರ್ಮರಿಕ್ ಇದು ಏನು ಸುಮ್ನೆ ನಾವೇನ್ ಮಾಡ್ತೀವಿ, ಮೆಡಿಕಲ್ ಸೈನ್ಸ್ ಹೋದ್ರೆ ಅವರು ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಡೋಸೇಜ್ ಕೊಡ್ತಾರೆ. ವೆದರ್ ಯು ಗೆಟ್ ದ ಫೀವರ್ ಆರ್ ಡಿಸೀಸ್ ಆರ್ ಇಟ್ ಈಸ್ ದೇರ್ ಆರ್ ನಾಟ್, ಡಾಕ್ಟರ್ ವಿಲ್ ಸೇ ಯೂಸ್ ದಿಸ್. ಅವ್ರ ಕೋರ್ಸ್ ಅಂತ ಹೇಳ್ತಾರೆ, 3 days 5 days ಕೋರ್ಸ್ ಅಂತ ಇರುತ್ತೆ. ಸೊ ಯು ವಿಲ್ ಕಂಟಿನ್ಯೂ. ವೆದರ್ ಯು ಮಾನಿಟರ್ ಇಟ್ ಆರ್ ಯು ಡೋಂಟ್ ಮಾನಿಟರ್ ಇಟ್ ಆಲ್ಸೋ, ಯು ವಿಲ್ ಕೀಪ್ ಗಿವಿಂಗ್ ದಟ್, ವಿಚ್ ಇಸ್ ನಾಟ್ ರಿಕ್ವೈರ್ಡ್. ಯೂಸ್ ಕಾಮನ್ ಸೆನ್ಸ್.
If the fever is not there, if the disease or disorder is disappeared, why we need medicine? ಅಲ್ವಾ? ಸೊ ನಿಮಗೆ ಜ್ವರ ಇದ್ರೆ ಟೆಂಪರೇಚರ್ ಚೆಕ್ ಮಾಡಿ, ಇದೆ ಅಂತ ಅನ್ಸಿದ್ರೆ ಯು ಕಂಟಿನ್ಯೂ ದಟ್ ವಿತಿನ್ 3 to 5 minutes, 2 days ಅಲ್ಲೇ ಹೋಗುತ್ತೆ. ನನಗೆ ಗೊತ್ತಂಗೆ ವಿತಿನ್ 2 days ಇಟ್ ರೆಡ್ಯೂಸ್. ಓಕೆ, ಯಾವುದು ಸಾಮಾನ್ಯ ಜ್ವರ ಆಗುತ್ತೆ. ಸೊ ಅದ್ರ ಜೊತೆಗೆ ಬರೀ ಗಾರ್ಲಿಕ್ ಇದೇನು ಬರೀ ಟರ್ಮರಿಕ್ ಹಾಕೋದಲ್ಲ, ಯು ನೀಡ್ ಟು ಗಿವ್ ದ ಆಂಟಿಬಯೋಟಿಕ್ ಆಲ್ಸೋ. ಡಾಕ್ಟರ್ ಬರೀ ಆಂಟಿಬಯೋಟಿಕ್ ಮೆಡಿಸಿನ್ಸ್ ಎಲ್ಲ ದೇ ವಿಲ್ ಗಿವ್ ಆಂಟಿಬಯೋಟಿಕ್ ಆಲ್ಸೋ. ವೈ? ಬಿಕಾಸ್ ಟು ಕಿಲ್ ದಟ್ ದ ಜರ್ಮ್ ವಿಚ್ ಇಸ್ ದೇರ್ ಇನ್ ಅವರ್ ಫಿಸಿಕಲ್ ಬಾಡಿ. ಸೊ ನಾವು ವಿ ನೀಡ್ ಟು ಸೇವ್ ಅವರ್ ಗುಡ್ ಜರ್ಮ್ಸ್. ಸೊ ಅದಕ್ಕೆ ನಾವು ವಿ ಆರ್ ನಾಟ್ ಗಿವಿಂಗ್ ಕೆಮಿಕಲ್ಸ್, ವಿ ಆರ್ ಗಿವಿಂಗ್ ದ ನ್ಯಾಚುರಲ್ ಆಂಟಿಬಯೋಟಿಕ್, ದಟ್ ಇಸ್ ದ ಗಾರ್ಲಿಕ್. ಓಕೆ, ಅದನ್ನ ಜಜ್ಜೋದು. ಇನ್ನು ಬೇರೆ ಬೇರೆ ಮೆಥಡ್ಸ್ ಇದೆ. ನಾನು ನಿಮ್ಗೆ ವೆರಿ ಸಿಂಪಲ್, ಟೈಮ್ ಇದರಿಂದ ವೆರಿ ಸಿಂಪಲ್ ಮೆಥಡ್ಸ್ ಆಮೇಲೆ ತಿಳ್ಕೊಳ್ಳಿ. ಅದರಲ್ಲೂ ಆಗ್ಲಿಲ್ಲ ಅಂದ್ರೆ ಯು ಗಿವ್ ಮಿ, ಯು ಟೆಕ್ಸ್ಟ್ ಮಿ. ಇಫ್ ಯು ಆರ್ 1 year 2 years 3 years ಆಗಿದ್ರು ಯು ಟೆಕ್ಸ್ಟ್ ಮಿ, ಸರ್ ಇದನ್ನ ಕೊಟ್ಟಿದ್ದೀವಿ ಕಡಿಮೆ ಆಗಿಲ್ಲ, ಏನ್ ಮಾಡ್ಬೇಕು? ಯು ಗಿವ್ ಮಿ ಕಾಲ್ ಆರ್ ಯು ಟೆಕ್ಸ್ಟ್ ಮಿ, ಐ ವಿಲ್ ಗಿವ್ ಸಜೆಷನ್ಸ್. ಭದ್ರಮುಷ್ಟಿ ಅಂತ ಕೇಳಿದಿರ ಹೆಸರು? ಹೇಳಿಲ್ಲ? ಭದ್ರಮುಷ್ಟಿ ಅಂತ ಕೊಮಾರಿ ಅಂತಾರೆ ನಮ್ಮ ಹಳ್ಳಿಗಳ ಕಡೆ ಎಲ್ಲ. ಇಟ್ ಈಸ್ ವೆರಿ ಸ್ಟ್ರಾಂಗ್, ಐ ಕಾಂಟ್ ಪುಟ್ ಇಟ್ ಔಟ್. ಇಟ್ ಈಸ್ ವೆರಿ ಗುಡ್ ಆಂಟಿಬಯೋಟಿಕ್. ಆಮೇಲೆ ಇಟ್ ಈಸ್ ವೆರಿ ಗುಡ್ ಆಂಟಿಪೈರೆಟಿಕ್ ಆಲ್ಸೋ. ನಾನು ಈ ಹೊರಗಡೆ ಎಲ್ಲ ಹೋಗಿ ಹುಟ್ಟದ್ ಬೇಡ, ಮನೆಯಲ್ಲಿ ಇರೋದನ್ನೇ ಹೇಳ್ತೇನೆ. ಓಕೆ, ಎರಡನೇದು ಗಾರ್ಲಿಕ್ ಇದೆಯಲ್ಲ, ಗಾರ್ಲಿಕ್ ಅನ್ನ ಜಜ್ಜೋದು. 3 ಕಮ್ನಾಟ್ ಕೆಡ್ಸ್ಕೊಳ್ಳಿ. 3 ಬೆಳ್ಳುಳ್ಳಿ ಅಲ್ಲ, ಸಣ್ಣ 3-4 ಇಲ್ಕನ್ನ ಸಿಪ್ಪೆ ತೆಗೆಯೋದು, ಜಜ್ಜೋದು, ಅದನ್ನ ರೌಂಡ್ ಮಾಡೋದು, ಅದನ್ನ ಮಕ್ಕಳಿಗೆ ಕೊಡೋದು. ತಿನ್ನಲ್ಲ ಅವ್ರು, ಏನ್ ತಿನ್ನಲ್ಲ, ನೀವೇನ್ ಮಾಡ್ಬೇಕು? ಜಜ್ಜು ಹಾಕ್ಬೇಕು. ಓಕೆ, ಮಕ್ಳಿಗೆ ಅಭ್ಯಾಸ ಮಾಡೋದು ತಿಂತಾರೆ. ಫಸ್ಟ್ ನೀವು ಕೊಟ್ರೆ ಯಾರು ತಿನ್ನಲ್ಲ. ಓಕೆ, ಅದಾದ್ಮೇಲೆ ಕೆಡ್ಸ್ಕೊಡಿ. ಅದಾದ್ಮೇಲೆ ಯಾವಾಗ ಕೊಡ್ಬೇಕು ಅದನ್ನ? ಖಾಲಿ ಹೊಟ್ಟೆನಲ್ಲಿ ದಯವಿಟ್ಟು ಕೊಡಬಾರ್ದು. ಆಫ್ಟರ್ ಫುಡ್. ಇಲ್ಲಾಂದ್ರೆ ಅವ್ರಿಗೆ ದೇ ವಿಲ್ ಗೆಟ್ ಬರ್ನಿಂಗ್ ಸೆನ್ಸೇಷನ್. ದೊಡ್ಡವ್ರಿಗಾದ್ರೆ 8 ಇಲ್ಕು 9 ಇಲ್ಕು ತಗೋಬಹುದು. ಓಕೆ, ಮಕ್ಕಳಿಗೆ ಎಷ್ಟು ಕೊಡ್ತಿರೋ ಯು ಡಬಲ್ ಇಟ್, 2 ಪಟ್ಟು ಮಾಡ್ಕೊಳ್ಳಿ. ಆಮೇಲೆ ಜ್ವರ ಕಡಿಮೆ ಆಗ್ತಿದೆ ಅಂದಾಗ ಅದನ್ನೇ ಕಂಟಿನ್ಯೂ ಮಾಡೋದು ಬೇಡ, ಅವಶ್ಯಕತೆ ಇಲ್ಲ. ಗೊತ್ತಾಯ್ತು? ಈಗ ಯಾವುದೋ ಸಾಮಾನ್ಯ ಜ್ವರಕ್ಕೆ ಆಯ್ತದು. ಇನ್ ಕೇಸ್ ವೈರಲ್ ಫೀವರ್ ಬಂದಿರುತ್ತೆ, ಏನ್ ಕೊಟ್ಟರು ಡಾಕ್ಟರ್ ವೈರಲ್ ಫೀವರ್ ಆಗಿದೆ, ತುಂಬಾ ಇದಾಗಿದೆ ಅಂತ. ಆಮೇಲೆ ಇದೇನು ಡೆಂಗ್ಯೂ ಆಗಿರುತ್ತೆ. ಡೆಂಗ್ಯೂಗೆ ಕ್ಯಾಟರ್ಪಿಲ್ಲರ್ ಇದೆಯಲ್ಲ, ಇದು ಏನು ಕ್ಯಾರಿಪಿಲ್, ಏನ್ ಮೇಡಮ್ ಅದು ಹೆಸರು? ಕ್ಯಾರಿಪಿಲ್. ಅದು ಇದು ಏನು ಪರಂಗಿ ಎಲೆ ಇದೆಯಲ್ಲ, ಬನಾನಾ ಅಲ್ಲ ಮೇಡಮ್, ಪರಂಗಿ ಎಲೆ ಜ್ಯೂಸ್. ಅದನ್ನ ಕೊಟ್ರೆ ಇದು ಪ್ಲೇಟ್ಲೆಟ್ಸ್ ಇನ್ಕ್ರೀಸ್ ಆಗುತ್ತೆ. ಅದು ಆಮೇಲೆ ಮಕ್ಕಳನ್ನ ಬಿಡಿ ಕಾನ್ಸೆಪ್ಟ್ ಕೊಡೋಣ. ವಿಷಮ ಜ್ವರ ಏನು ವೈರಲ್ ಫೀವರ್ ಆಗಿದ್ರೆ ಕೇಳಿಸ್ಕೊಳ್ಳಿ, ಆವಾಗ ಬೆಳ್ಳುಳ್ಳಿ ಅವಶ್ಯಕತೆ ಇಲ್ಲ. ಆಯ್ತಾ? ಅರಿಶಿಣದ ಅವಶ್ಯಕತೆನೂ ಇಲ್ಲ. ನೀವೇನ್ ಮಾಡ್ಬೇಕು ಅಂದ್ರೆ, ಒಂದು ಕಡ್ಡಿ ಇದೆಯಲ್ಲ, ಈ ಬೇವಿನ ಕಡ್ಡಿ, ಬೇವಿನ ಎಲೆ ಸಮೇತ ಒಂದು ಕಡ್ಡಿ ಕಿತ್ಕೊಳ್ಳೋದು, ಒಂದಿದು. ಅದನ್ನ ನೀರಲ್ಲಿ 200 ml ವಾಟರ್ ಅಲ್ಲಿ ಇಮರ್ಸ್ ಮಾಡೋದು, ಅದ್ರ ಒಳಗಡೆ ಹಾಕೋದು. ಅದ್ರ ಜೊತೆಗೆ 1.5 ಇಂದ 2 ಸ್ಪೂನ್ ಧನಿಯಾ ಪುಡಿ, ಕೊರಿಯಾಂಡರ್ ಸೀಡ್ಸ್. ಆಯ್ತಾ? ಅದನ್ನ ಪುಡಿ ಮಾಡೋದು, ಕೊರಿಯಾಂಡರ್ ಸೀಡ್ಸ್ ಅನ್ನ ಹಾಕೋದು, 2 ಸ್ಪೂನ್ ಸಾಕು. ಇದೊಂದು ಕಡ್ಡಿ ಎಲೆ ಹಾಕೋದು, ನೀರನ್ನು ಚೆನ್ನಾಗಿ ಕುದಿಸೋದು. ಕಹಿ ಇರುತ್ತೆ ತುಂಬಾ, ಕುಡಿಯಕ್ಕಾಗಲ್ಲ, ಹಂಗೆ ಕುಡಿಯಕ್ಕಾಗಲ್ಲ, ಮಕ್ಕಳು ಕುಡಿಯರೇ. ಆಯ್ತಾ? ಅದನ್ನ ಒಂದು 30 ml ಮಕ್ಳಿಗೆ ಸಾಕಾಗುತ್ತೆ ಒನ್ ಟೈಮ್ಗೆ. 30 ml, 20 to 30 ml ಮಕ್ಕಳಿಗೆ. ನಾನು ಹೇಳಿದ್ನಲ್ಲ, ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಅಂತ ಕಾನ್ಸೆಪ್ಟ್ ಇಲ್ಲ. ಅವು ಜ್ವರ ಇದ್ರೆ ಕಡಿಮೆ ಆಗಿಲ್ಲ ಅಂದ್ರೆ ಕುಡಿಸಿ, ಇಲ್ಲ ಅಂದ್ರೆ ಬೇಡ. ಬೆಳಿಗ್ಗೆ ಕೊಡ್ತೀರಿ, ಮಧ್ಯಾಹ್ನ ನೋಡ್ತೀರಿ, ಮಧ್ಯಾಹ್ನ ಟೆಂಪರೇಚರ್ ಚೆಕ್ ಮಾಡಿ, ಏನಿಲ್ಲ 101, 102 ಆ ರೇಂಜ್ ಎಲ್ಲ ಇದೆ, ಕಡಿಮೆ ಆಗಿದೆ, 98.6 ಡಿಗ್ರಿ ಬಂದ್ಬಿಟ್ಟಿದೆ. ಸೊ TR is feeling well, don't want. ಮತ್ತೆ ಸಂಜೆ ಜಾಸ್ತಿ ಆಗುತ್ತಾ, ಸಂಜೆ ಕೆಲವು ಸರಿ ಬಿಟ್ಟು ಬರ್ತಿದಾರ, ಆವಾಗ ಯು ಹ್ಯಾವ್ ಟು ಗಿವ್. ಸುಮ್ಮನೆ ಡೋಸೇಜ್ ಬೆಳಿಗ್ಗೆ ಒಂದ್ಸಲ, ಮಧ್ಯಾಹ್ನ ಒಂದ್ಸಲ, ಸಂಜೆ ಒಂದ್ಸಲ. ಇಫ್ ಇಟ್ ಈಸ್ ರಿಕ್ವೈರ್ಡ್ ಯು ಗಿವ್ within 3 to 5 days. Absolutely it will come normal. Moreover, it will kill all the bad germs without doing any harm. ಓಕೆ, ದೊಡ್ಡವರು ಮಾಡ್ಬೋದು, ಚಿಕ್ಕವರು ಮಾಡ್ಬೋದು. ಆಮೇಲೆ ನೋಸ್ ಬ್ಲಾಕೇಜಸ್ ಇರುತ್ತೆ, ಇದೆಲ್ಲ ಸಾಮಾನ್ಯವಾಗಿ ಬರುತ್ತೆ ಮಕ್ಕಳಿಗೆ. ಕೇಳಿಸ್ಕೊಳ್ಳಿ, ಇಟ್ ವರ್ಕ್ಸ್ ವಂಡರ್ಸ್. ಯು ಡೋಂಟ್ ನೀಡ್ ಟು ಪುಟ್ ಎನಿ ಇನ್ಹೇಲರ್, ಅದು ಇದೆಲ್ಲ ಏನ್ ಬೇಕಾ? ನಿಮ್ಗೆ ಬೇಕು ಅಂದ್ರೆ ಪುದೀನ ಸೊಪ್ಪು ಇದೆಯಲ್ಲ, ಅದನ್ನ ನೀರಲ್ಲಿ ಕುದಿಸೋದು, ಪುದೀನ ಸೊಪ್ಪು ಇನ್ಹೇಲ್ ಮಾಡ್ಬೋದು, ಕೇರ್ಫುಲ್ ಆಗಿ ಮಾಡ್ಬೋದು. ಈಗ ಇದೆಲ್ಲ ಸಿಗುತ್ತೆ ನಿಮ್ಗೆ, ಏನು ಅಬೇ ಬರುತ್ತಲ್ಲ, ಮಿಷಿನ್ ಸಿಗುತ್ತೆ, ಒಂದು 300-400 rupees ಸಿಗುತ್ತೆ. ನೆಬ್ಯುಲೈಸೇಷನ್ ಅಲ್ಲ, ಏನ್ ಮೇಡಮ್ ಅದು, ಏನ್ ಹೇಳ್ತೀರಿ ಅದಕ್ಕೆ? ಏನದು? ಅದೇ ಇದು ಕೊರೋನಾ ಬಂದಾಗ ಎಲ್ಲರೂ ಅದನ್ನ ಯೂಸ್ ಮಾಡಿದ್ದಾರೆ. ಇಷ್ಟು ಚಿಕ್ಕದಿರುತ್ತೆ, ನೀರ್ ಹಾಕಿದ್ರೆ ಸ್ವಿಚ್ ಆನ್ ಮಾಡಿದ್ರೆ ಇದು ಏನು ಅದೇ ಬರುತ್ತೆ. ಯು ಕ್ಯಾನ್ ಈಸಿಲಿ ಟೇಕ್, ಏನು ಆರ್ ಮಾಡ್ತಾ ಈ ನೀವು ಪಾತ್ರೆ ಗಿತ್ರೆ ತಗೊಂಡು ಹಿಂಗ್ ಮಾಡೋದ್ರಲ್ಲಿ ಸುಟ್ಕೊಳ್ಳೋದು ಇಟ್ಕೊಳ್ಳೋದೆಲ್ಲ ಇರುತ್ತೆ. ಸೊ ಅದೇನೋ 300 rupees ಇದರಲ್ಲಿ ಅಮೆಝಾನ್ ಸಿಗುತ್ತೆ, ಅದಕ್ಕೆ ನಾನು ಲಿಂಕ್ ಕಳಿಸ್ತೀನಿ.
ಐ ವಿಲ್ ಸೆಂಡ್ ಯು ದ ಲಿಂಕ್. ಓಕೆ, ಅದನ್ನ ತಗೊಂಡು ಮನೆ ಇಟ್ಕೊಳ್ಳಿ. ನೆಗಡಿ ಅದು ಈ ಸಾಮಾನ್ಯವಾಗಿ ಆಗುತ್ತೆ, ನೆಗಡಿ ಜ್ವರ ತಲೆನೋವು ಇದೆಲ್ಲ ಬರುತ್ತೆ. ಯು ಕ್ಯಾನ್ ಹೇಳ್ಸ್ಕೊಳ್ಳಿ. ಹೇಳ್ತು ಪುದೀನ ಸೊಪ್ಪು ಇದೆಯಲ್ಲ, ಪುದೀನ ಸೊಪ್ಪು ಅದ್ ಬಿಟ್ರೆ ಮೆಣಸು. ಹೇಳಿ ಮೇಡಮ್, ಏನ್ ಮಾಡ್ತಿದ್ರಿ? ಸ್ಟೀಮರ್ ಅದು. ಸ್ಟೀಮರ್, ಕರೆಕ್ಟ್. ಓಕೆ, ಸೊ ಅದನ್ನ ಯೂಸ್ ಮಾಡ್ಬೋದು. ಓಕೆ, ಸ್ಟೀಮರ್ ತಗೊಂಡ್ರೆ ನಿಮಗೆ ಇದು ಆಗುತ್ತೆ. ಆಮೇಲೆ ಯಾವಾಗಲೂ ಅದನ್ನ ಮಾಡಕ್ಕಾಗಲ್ಲ, ಗಮನ ಕೆಡ್ಸ್ಬಿಡಿ. ಕೆಲವು ಸಲ ಲೆಫ್ಟ್ ನಾಸ್ಟ್ರಿಲ್ ಅಥವಾ ರೈಟ್ ನಾಸ್ಟ್ರಿಲ್ ಬ್ಲಾಕ್ ಆಗುತ್ತೆ ಮಕ್ಕಳಿಗೆ, ಎಸ್ಪೆಷಲಿ ಬ್ಲಾಕ್ ಆಗುತ್ತೆ. ಏನ್ ಮಾಡ್ಬೇಕಂದ್ರೆ ವೆರಿ ಸಿಂಪಲ್. ನೀವೇನು ಈಗ ಲೆಫ್ಟ್ ನಾಸ್ಟ್ರಿಲ್ ಬ್ಲಾಕ್ ಆಗಿದೆ ಅಂತ, ಲೆಫ್ಟ್ ನಾಸ್ಟ್ರಿಲ್ ಬ್ಲಾಕ್ ಆಗಿದ್ರೆ ಯು ಹ್ಯಾವ್ ಟು ಟರ್ನ್ ಲೈಕ್ ದಿಸ್ ಅಂಡ್ ಯು ನೀಡ್ ಟು ಸ್ಲೀಪ್ ರೈಟ್ ಸೈಡ್. ರೈಟ್ ಸೈಡ್ ಸ್ಲೀಪ್ ಮಲಗಿದ್ರೆ ನೀವೇನು ಮಾಡದಿದ್ರೆ ಇಟ್ ಗೆಟ್ ಅತಾಗ್ತದೆ ಹೇಳ್ತಿರೋದು. ಆದ್ರೆ ಮುಗಲಿ ಇದೆಲ್ಲ ಏನು ಮಿಕ್ಕೋಸ್ ಅದೆಲ್ಲ ಇರಬಾರ್ದು, ಅದೆಲ್ಲ ಯು ನೀಡ್ ಟು ಕ್ಲೀನ್ ಇಟ್. ಆದ್ರೂ ಕೆಲವು ಕಟ್ಟನೆ ಇರುತ್ತೆ. ಅವಾಗ ಹಿಂಗ್ ಮಲಗಿದ್ರೆ ಈ ಕಡೆ ಮಲಗಿದ್ರೆ ಲೆಫ್ಟ್ ನಾಸ್ಟ್ರಿಲ್ ಕಟ್ಟಿದ್ರೆ ರೈಟ್ ಸೈಡ್ ಅಲ್ಲಿ ಮಲಗಬೇಕು. ರೈಟ್ ನಾಸ್ಟ್ರಿಲ್ ಮಲಗಿದ್ರೆ ಕಟ್ಟಿದ್ರೆ ಲೆಫ್ಟ್ ಸೈಡ್ ಅಲ್ಲಿ ಮಲಗಬೇಕು. ಮಗಳು ನಾನು ಹೇಳ್ತಿರೋದು ಗೊತ್ತಾಗ್ತಿದ್ರೆ ಹಿಂಗ್ ಮಲಗೋದು ಮಗಳು ಚೇಂಜ್ ಮಾಡೋದು, ಹಾರಿಜಾಂಟಲ್ ಮೊದಲು ಚೇಂಜ್ ಮಾಡೋದು. ಅರ್ಥಾಗ್ತದೆ? ಹಂಗಾದ್ರೂ ಕೆಲವು ಸಲ ಎರಡು ಬ್ಲಾಕ್ ಆಗ್ತಿರುತ್ತೆ. ಇದು ಅದು ಅಂತಾರೆ ಮಕ್ಕಳು ಅಂತಿರ್ತಾರೆ. ನಾಟಿ ಹಸಿರು ತುಪ್ಪ ಇದೆಯಲ್ಲ, ನಾಟಿ ಹಸಿರು ತುಪ್ಪನ ಈ ಕಡೆಗೆ ಮಕ್ಕಳಿಗೆ ಇದೇನು ಆಯಿಲ್ ತಗೊಂಡು ಒಳಗಡೆ ಸುರಿಬಾರ್ದು. ಈಗ ಗಟ್ಟಿಗೆ ಇರುತ್ತಲ್ಲ, ಸ್ವಲ್ಪ ತಗೊಳ್ಳೋದು ಹಿಂಗ್ ಮೂಗತ್ರ ಹಿಂಗ್ ಮಾಡೋದು, ಮೂಗತ್ರ ಹಿಂಗ್ ಮಾಡೋದು. ತುಪ್ಪ ಒಳಗಡೆ ಹೋಗುತ್ತೆ, ಮೂಗತ್ರ ಹಿಂಗ್ ಮಾಡೋದು. ಈಗ ಮಾಡಿದ್ರೆ ಅದು ಎಳ್ಕೊಳಪ್ಪ ಒಳಗಡೆ ಅನ್ನೋದು, ಆ ಒಳಗಡೆ ಎಳ್ಕೊಂಡ್ರೆ ಗಟ್ಟಿ ನಿದ್ದೆ ಕೂಡ ಚೆನ್ನಾಗಿ ಮಾಡ್ತದೆ. ಅವಾಗ ಯಾವ ಹಿನ್ನೆಲೆ ಇರಬೇಡಿ, ಬೇಕಾಗಿಲ್ಲ. ನಾನು ಆಗ ಹೇಳಿದೆ ಆಹಾರನೇ ಔಷಧಿ. ಅರ್ಥ ಆಗ್ತಿದೆ? ಬೇಕಿದ್ರೆ ಮತ್ತೋದ್ರೆ ಬರ್ಕೊಡಿ ಅಲ್ಲಿ. ಗೊತ್ತಾಯ್ತು? ಈಗ ನಾನು ಏನ್ ಹೇಳಿದೆ, ಕೆಮ್ಮು, ಅದ್ರ ಜೊತೆ ಕೆಮ್ಮು ಬರುತ್ತೆ. ಕೆಮ್ಮು, ನೆಗಡಿ, ತಲೆನೋವು, ಜ್ವರ ಎಲ್ಲ ಹಿಂಗೆ ಅಣ್ಣ ತಮ್ಮ ಇದ್ದಂಗೆ ಅದು ಬಂದಿರುತ್ತೆ. ಓಕೆ, ಕೆಮ್ಮು ಬಂದ್ರೆ ಏನ್ ಮಾಡ್ಬೇಕು? ಡ್ರೈ ಕಾಫ್ ಆದ್ರೆ ನಾನು ಆಗ್ಲೇ ಹೇಳಿದೆ ಏನು ಮನೆಯಲ್ಲೆಲ್ಲ ಇರುತ್ತೆ. ನೀವೇನೋ ಹೋಗಿ ಏನೋ ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ. ತುಪ್ಪ ಮನೆಯಲ್ಲಿ ಇರುತ್ತೆ. ಏನೋ ಬೇವಿಂದು ಇದು ಸಿಗಲ್ವೇನೋ ಬೆಂಗಳೂರಲ್ಲಿ ಎಲ್ಲರೂ ಸಿಗುತ್ತಾ? ಬೇವಿನ ಕಡ್ಡಿ ಇದೆಯಲ್ಲ, ಬೇವಿನ ಎಲೆ, ಅದು ಕೆಲವು ಸರಿ ಎಲ್ಲಾ ಕಡೆ ಸಿಗಲ್ಲ. ಅದಿಲ್ಲದೆ ಇದ್ರೆ ನೀವು ಹೇಳಿದ್ನಲ್ಲ, ನಾನು ಇದನ್ನ ಬಳಸ್ಬೋದೇನೋ, ಅರ್ಶಿನ ಮತ್ತೆ ಬೆಳ್ಳುಳ್ಳಿ. ಅದರಲ್ಲಿ ವೈರಾಣು ಫೀವರ್ ಬಂದಾಗ ಮತ್ತೆ ವಿಷಮ ಜ್ವರ ಬಂದಾಗ ಆವಾಗ ಇದನ್ನ ಯೂಸ್ ಮಾಡು. ಓಕೆ, ಎರಡು ಆಯ್ತು. ಆಮೇಲೆ ದೊಡ್ಡವ್ರಿಗೆ ಅದನ್ನ ಸ್ವಲ್ಪ ಡೋಸೇಜ್ ಜಾಸ್ತಿ ಮಾಡ್ಕೊಳ್ಳಿ. ಇನ್ಹೇಲರ್ ಮಾಡೋದು ಹೇಳಿದೆ, ಆಮೇಲೆ ಈ ಮೂಗ್ ಕಟ್ಕೊಳ್ಳೋದು ಹೇಳಿದೆ. ಸೊ ಆಮೇಲೆ ಕಾಫ್ಗೆ ಈರುಳ್ಳಿ ಮತ್ತೆ ಬೆಲ್ಲ, ಬೆಲ್ಲ ಯಾವ್ಯಾವ್ದು ಬೆಲ್ಲದಕ್ಕಿಂತ ಕಪ್ಪು ಬೆಲ್ಲ ಅಂತ ಬರ್ಕೊಳ್ಳಿ. ಕಪ್ಪು ಬೆಲ್ಲ ಸಿಗುತ್ತೆ, ಎಲ್ಲ ಕಡೆನೂ ಸಿಗುತ್ತೆ ಕಪ್ಪು ಬೆಲ್ಲ ಮತ್ತೆ ಈರುಳ್ಳಿನಲ್ಲಿ ಕೆಂಪು ಮೇಲೆ ಇರುತ್ತಲ್ಲ, ಕೆಂಪು ಈರುಳ್ಳಿ, ಬಿಳಿ ಈರುಳ್ಳಿ, ಕೆಂಪು ಇರುತ್ತಲ್ಲ ಮೇಲೆ, ಇದು ಸಿಪ್ಪೆ ಕೆಂಪು ಇರುತ್ತಲ್ಲ ಅದು. ಓಕೆ, ಎಷ್ಟು ಡೋಸೇಜ್? ಮಕ್ಕಳಿಗಾದ್ರೆ ಒಂದು ಈ ಸೈಜ್ ಇದ್ರೆ ಅದರಲ್ಲಿ ಕಾಲ್ ಭಾಗ ಸಾಕು. ಮಕ್ಕಳಿಗಾದ್ರೆ ಈ ಸೈಜ್ ಇದ್ರೆ ಅದನ್ನ 4 ಹೋಲ್ಡ್ ಮಾಡುತ್ತೆ. ಕಾಲ್ ಭಾಗ ಇದೆ, ಅದನ್ನ ಸಣ್ಣದಾಗಿ ಹೆಚ್ಚಬೇಕು, ಸಣ್ಣದಾಗಿ ಕಪ್ ಮಾಡಿ ಅದಕ್ಕೆ ಅವ್ರಿಗೆ ಬೆಲ್ಲ ಹಾಕಿ, ಕಪ್ಪು ಬೆಲ್ಲ ಹಾಕಿ ಕೊಡಿ. ದೊಡ್ಡವ್ರು ತಿನ್ಬೋದು, ಅಭ್ಯಾಸ ಮಾಡ್ಕೊಂಡ್ರಾಗುತ್ತೆ, ಆವಾಗ ಕಾಫ್ ಕಡಿಮೆ ಆಗುತ್ತೆ. ನಾನು ಹೇಳ್ತಿರೋದು ಇಟ್ ಈಸ್ ವೆರಿ ಬೇಸಿಕ್. ಇದನ್ನ ತುಂಬಾ ಅದನ್ನ ಹೊರಪಡಿಸಿನೂ ಜಾಸ್ತಿ ಆಗೋದು ಇರುತ್ತೆ. ಅವಾಗ ನೀವೇನಾದ್ರೂ ನನ್ನ ಕಾಂಟ್ಯಾಕ್ಟ್ ಇದೆ, ಕಾಂಟ್ಯಾಕ್ಟ್ ಮೀ. ಓಕೆ, ದೊಡ್ಡವರಿಗೆ ಅದರಲ್ಲಿ ಒಂದು ಅರ್ಧ ಹೋಳು ಯೂಸ್ ಮಾಡ್ಬೋದು. ಮಕ್ಕಳಿಗೆ ಏನ್ ಮಾಡ್ತೀವೋ ಅದ್ರ. ಓಕೆ, ಆಯ್ತಾ? ಈಗ ಕೆಲ್ಸ್ಕೊಡಿ. ಮೊನ್ನೆ ಸರ್ ಹೇಳಿದ್ರು ಮೆಣಸಿಕಾಯಿ ಇದೆಯಲ್ಲ ಅದನ್ನ ತಿನ್ಬಾರ್ದು ಅಂತ. ತುಂಬಾ ಕಾಫ್ ಆಗಿರುತ್ತೆ, ಏನ್ ಮಾಡಿದ್ರು ಹೋಗ್ತಿರಲ್ಲ. ಏನ್ ಮೆಡಿಸಿನ್ಸ್ ಯೂಶಲಿ ನೀವು ಮೆಡಿಸಿನ್ಸ್ ಕಾಫ್ ಪೌಡರ್ನು ಯೂಶಲಿ 2-3 ದಿನ ಹೋಗಲ್ಲ. ಅದು ನನಗೆ ಗೊತ್ತೇ. ಹೋಗುತ್ತೆ ಮೇಡಮ್, ಸುಧಾ ಮೇಡಮ್? ಹೋಗಲ್ಲ. ನೀವು ಮೆಡಿಸಿನ್ಸ್ ತಗೊಂಡ್ರು ಇಟ್ ವಿಲ್ ಬಿ ದೇರ್ ಫಾರ್ ಅನದರ್ 3 ನೀವು ಮೆಡಿಸಿನ್ ಶುರು ಮಾಡಿದ್ರು 3 to 5 days ಬೇಕು. ಕೆಲವು ಸರಿ ಇನ್ನೂ ಜಾಸ್ತಿ ಆಗುತ್ತೆ. ಆವಾಗ ನಾವೇನ್ ಮಾಡ್ತೀವಿ ಅಂದ್ರೆ, ಇದು ಏನು ಮೆಣಸಿಕಾಯಿ ಇದೆಯಲ್ಲ, ಹಸಿರು ಮೆಣಸಿಕಾಯಿ ಸಣ್ಣದಾಗಿ ಚಾಪ್ ಮಾಡ್ಬೇಕು. ಎಷ್ಟು? ಅರ್ಧ ಸಾಕು. ಒಂದ್ ಫುಲ್ ಈ ಸೈಜ್ ಇದ್ರೆ ಅರ್ಧ ಸಾಕು. ಸಣ್ಣದಾಗಿ ಚಾಪ್ ಮಾಡೋದು. ಸ್ವಲ್ಪ ನೀರು, ಅರೌಂಡ್ 5 ml ಆಫ್ ವಾಟರ್. ಇವು ಜಸ್ಟ್ ಮಾಡಿ ಮಿಕ್ಸ್ ಮಾಡ್ಬಿಟ್ಟು ಮೂಗು ಇದೆಲ್ಲ ಮುಟ್ಕೊಂಡು ಒಂದ್ಸಲ ಕುಡಿದ್ರೆ ಎಲ್ಲ ಈ ವೈರಸ್ ಏನೇನಿದೆ ಅದೆಲ್ಲ ಸತ್ತುತ್ತೆ. ಬೇಕಿದ್ರೆ ಯಾರಿಗಾದ್ರೂ ಮಾಡಿ ಮೇಡಮ್, ನಿಮ್ಗೆ ಗೊತ್ತಿರಲ್ಲ ಪೇಷಂಟ್ಸ್, ಬಟ್ ಬಿ ಕೇರ್ಫುಲ್. ಕುಡುವಾಗ ಇದು ಲಂಗ್ಸ್ ನೀರು ಹೋಗೋದು ಹತ್ರ ಆದ್ರೆ ಇಟ್ ವಿಲ್ ಬಿ ಹಾರ್ಮ್. ಮತ್ತೆ ಇನ್ನೇನ್ ಮಾಡ್ತಿದ್ದೀನಿ ಹೇಳಿ ನಾನು? ಡ್ರೈ ಕಾಫಿಗೆ ಬೆಟ್ಟದಲ್ಲಿ ಕೈ ಹಾಕೊಳ್ಳಿ. ಮತ್ತೆ ಹಸಿ ಶುಂಠಿ, ಬೆಟ್ಟದಲ್ಲಿಕಾಯಿ, ಹಸಿ ಶುಂಠಿ ಮೇಡಮ್, ಜಿಂಜರ್
ಆಮೇಲೆ ನಾನು ಹೇಳಿದ್ನಲ್ಲ ಯಾವುದೇ ಕಾಯಿಲೆ ಗಮನ ಕೆಡಿಸಿ, ಯಾವುದೇ ಕಾಯಿಲೆ, ಯಾವುದೇ ಡಿಸೀಸು ಡಿಸಾರ್ಡರು ನಮ್ಗೆ ಸಾಮಾನ್ಯವಾಗಿ ನಾವು ತಗೊಂಡಿರೋ ಆಹಾರ ಸರಿಗಿಲ್ಲದೆ ಇರೋದ್ರಿಂದನೇ ಬರ್ತದೆ. ಏನೋ ರಾಂಗ್ ಮಾಡಿರ್ತೀವಿ, ಏನೋ ನಮ್ಮ ಆಹಾರ ಪದ್ಧತಿ ರಾಂಗ್ ಆಗಿರುತ್ತೆ. ಸೊ ಹಂಗಾಗಿ ನಮ್ಮ ಬಾಡಿ ಅದಕ್ಕೆ ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡುತ್ತೆ. ಆ ಟ್ರೈ ಮಾಡೋದನ್ನೇ ನಾವು ಇದು ಅನ್ಕೊಳ್ಳೋದು ಕಾಯಿಲೆ ಅನ್ನೋದು. ಈಗ ಏನೋ ಹೊರಗಡೆ ಹೋಗಿ ತಿಂದಿರ್ತೀವಿ, ವಾಮಿಟ್ ಆಗುತ್ತೆ. ವಾಮಿಟ್ ಆಗೋದು ಏನಕ್ಕೆ? ಅಲ್ಲಿಲ್ಲ ಬೇಡ ನನಗೆ, ದೇಹ ಏನ್ ಮಾಡುತ್ತೆ, ಇದು ನನಗೆ ಬೇಡ ಅಂದ್ಬಿಟ್ಟು ದೇಹ ಹೊರಗಡೆಗೆ ಹಾಕುತ್ತೆ. ಅದು ಇಟ್ಕೊಂಡು ಏನ್ ಮಾಡ್ಬೇಕು? ನಾನು ಆಗ್ಲೇ ಹೇಳಿದ್ನಲ್ಲ, ಬಾಡಿ ಕ್ಯಾನ್ ಹೀಲ್ ಇಟ್ ಸೆಲ್ಫ್. ನೀವು ಮೆಡಿಸಿನ್ ಕೊಟ್ಟು ಯು ಕ್ಯಾನ್ ಸಪ್ರೆಸ್ ಇಟ್, ಒಳಗಡೆನೆ ಇಟ್ಬೋದು ಅದನ್ನ, ಇಲ್ಲ ಅಂತಿಲ್ಲ. ವಾಟ್ಸ್ ಯೂಸ್? ಬೇಡದೇ ಇರೋದನ್ನ ಹೊರಗಡೆಗೆ ಹಾಕ್ತೇನೆ, ಒಳಗಡೆ ಇಟ್ಕೊಂಡು ಏನ್ ಮಾಡ್ತೀರಿ? ಡಯಾಬಿಟಿಕ್ ಆಗಿರ್ತಾರೆ ಪೇಷಂಟ್ರು, ಅವರು ಬೇಡದೇ ಇರೋದನ್ನ ಕನ್ಸ್ಯೂಮ್ ಮಾಡ್ತಾನೆ. ಇಟ್ ವಿಲ್ ಬಿಕಮ್ ಬ್ಯಾಡ್ ಗ್ಲೂಕೋಸ್. ಬಾಡಿ ಡಸಂಟ್ ವಾಂಟ್ ದಟ್ ಬ್ಯಾಡ್ ಗ್ಲೂಕೋಸ್. ಇಟ್ ವಿಲ್ ಎಕ್ಸ್ಪೆಲ್ ದ ಗ್ಲೂಕೋಸ್ ವಿಚ್ ಇಸ್ ನಾಟ್ ರಿಕ್ವೈರ್ಡ್ ಥ್ರೂ ಯೂರಿನ್. ಅದಕ್ಕೆ ಅವ್ರ ಯೂರಿನೇಷನ್ ಜಾಸ್ತಿ ಆಗುತ್ತೆ. ನನ್ನ ಕ್ವಶನ್, ವೈ ವಿ ನೀಡ್ ಟು ಕೀಪ್ ದ ಅನ್ವಾಂಟೆಡ್ ಥಿಂಗ್ಸ್ ಇನ್ ಅವರ್ ಬಾಡಿ ಬೈ ಗಿವಿಂಗ್ ಮೆಡಿಸಿನ್ಸ್, so that if you keep taking the medicine, that will accept. If it is bad also, the organs will accept, so that organ will fail. ಸರಿ, ಇವತ್ತಿಗೆ ಸಾಕು. ಬೇರೆ ಏನಾದ್ರು ಡೌಟ್ಸ್, ಕ್ವಶನ್ಸ್ ಇದ್ರೆ ಕೇಳಿ. ಗ್ಯಾಸ್ಟ್ರೈಟಿಸ್ ಹೇಳ್ತಾ ಇದ್ರಿ ಸರ್, ಅದೊಂದು. ಗ್ಯಾಸ್ಟ್ರೈಟಿಸ್ಗೆ ನಾನು ಹೇಳಿದ್ನಲ್ಲ, ಜೀರಿಗೆ ಇದೆಯಲ್ಲ ನೋಡಿ, ಬೆಸ್ಟ್ ಮೆಡಿಸಿನ್, ಬೆಸ್ಟ್. ಈಗ ನೋಡಿ, ಗ್ಯಾಸ್ಟ್ರೈಟಿಸ್ ಅಲ್ಲಿ ಮೇಡಮ್ ಮೊನ್ನೆ ಕೇಳಿದ್ರು ನನಗೆ ಎರಡು ತರ ಅನ್ನೋದಂದ್ರೆ ಹೈಪೋಗ್ಯಾಸ್ಟ್ರೈಟಿಸ್ ಮತ್ತೆ ಹೈಪರ್ ಗ್ಯಾಸ್ಟ್ರೈಟಿಸ್. ಹೈಪೋ ಅಂದ್ರೆ ಲೋ ಸೆಕ್ರೇಷನ್ ಆಫ್ HCl, ಹೈಪರ್ ಇಸ್ ಹೈ ಸೆಕ್ರೇಷನ್ ಆಫ್ HCl. ಸೊ ಎರಡಕ್ಕೂ ಒಂದೇ ಔಷಧಿ ಇಲ್ಲ. ಗಮನ ಇಟ್ಟು ಕೇಳ್ಕೊಳ್ಳಿ. ನೀವು ಡಾಕ್ಟರ್ ಹತ್ರ ಹೋದ್ರೆ, ಈಗ ಮೆಡಿಸಿನ್ಸ್ ಹೋದ್ರೆ ಡಾಕ್ಟರ್ಸ್ ಗ್ಯಾಸ್ಟ್ರೈಟಿಸ್ ದೇ ವಿಲ್ ಗಿವ್ ಪ್ಯಾಂಡಿ ಆರ್ ಜೆಲುಸಿಲ್ ಆರ್ ಸಮಥಿಂಗ್ ಲೈಕ್ ದಟ್, ದೇ ವಿಲ್ ಗಿವ್ ಆಂಟಾಸಿಡ್. ಓಕೆ, ಅವ್ರು ನನ್ನ ಕ್ವಶನ್ ಕೇಳಿದ್ರು, ನಾನು ಅದಕ್ಕೆ ಆನ್ಸರ್ ಹೇಳಿದೆ. ಹೈಪೋ ಗ್ಯಾಸ್ಟ್ರೈಟಿಸ್ ಇದ್ದಾಗ HCl ಅನ್ನೇ ರಿಲೀಸ್ ಮಾಡ್ತಾ ಅಂದಾಗ ಇಫ್ ಯು ಆರ್ ಗಿವಿಂಗ್ ಆಂಟಾಸಿಡ್, ವಾಟ್ ಇಸ್ ದ ಯೂಸ್? ಇಟ್ ವಿಲ್ ಅಗ್ರಿವೇಟ್. ಓಕೆ, ಅವ್ರು ಜೀರ್ಣ ಅವ್ರು ಹೇಳ್ತಾರೆ, ಸರ್ ಊಟನೇ ಬೇಕು ಅನ್ಸಲ್ಲ ನನಗೆ, ಬ್ಲೋಟಿಂಗ್ ಆಗ್ತಿದೆ ಒಳಗಡೆ. ಇಫ್ ಯು ಆರ್ ಗಿವಿಂಗ್ ಆಂಟಾಸಿಡ್, ವಾಟ್ ಇಸ್ ದ ಯೂಸ್? ದ ಲಿವರ್ ಈಸ್ ನಾಟ್ ಸೆಕ್ರೇಟಿಂಗ್ ದ ರಿಕ್ವೈರ್ಡ್ ಅಮೌಂಟ್ ಆಫ್ ಹೈಡ್ರೋಕ್ಲೋರಿಕ್ ಆಸಿಡ್ ಆರ್ ಬೈಲ್. ವಾಟ್ ಇಸ್ ದ ಯೂಸ್ ಆಫ್ ಗಿವಿಂಗ್ ದ ಆಂಟಾಸಿಡ್? ಓಕೆ, ಸೊ ಹೈಪೋ ಗ್ಯಾಸ್ಟ್ರೈಟಿಸ್ ಆಮೇಲೆ ಮಾತಾಡ್ತೀನಿ. ಹೈಪರ್ ಗ್ಯಾಸ್ಟ್ರೈಟಿಸ್ ಹೇಳ್ತೀನಿ, ಕೇಳಿಸ್ಬಿಡಿ. ಹೈಪರ್ ಗ್ಯಾಸ್ಟ್ರೈಟಿಸ್ ಬೇಕಾಗಿರೋದಕ್ಕಿಂತ ಹೈಡ್ರೋಕ್ಲೋರಿಕ್ ಆಸಿಡ್ ಜಾಸ್ತಿ ಬಾಡಿನಲ್ಲಿ ರಿಲೀಸ್ ಆಗ್ತಿರುತ್ತೆ. ಜಾಸ್ತಿ ರಿಲೀಸ್ ಆಗ್ತಿರುವಾಗ ಅದನ್ನ ಸಬ್ಸೈಡ್ ಮಾಡೋದಕ್ಕೆ ಬೆಸ್ಟ್ ಮನೆ ಮದ್ದು ಜೀರಿಗೆ, ಕ್ಯುಮಿನ್ ಸೀಡ್ಸ್. ಜೀರಿಗೆ ಇದೆಯಲ್ಲ, ಅದನ್ನ ಕಷಾಯ ಮಾಡ್ಕೊಂಡು ಕುಡಿಬೇಕು. ಬೆಳಿಗ್ಗೆ ಊಟಕ್ಕೆ ಮುಂಚೆ, ಮಧ್ಯಾಹ್ನ ಊಟಕ್ಕೆ ಮುಂಚೆ, ಬೆಳಿಗ್ಗೆ ಊಟಕ್ಕೆ ಮುಂಚೆ, ರಾತ್ರಿ ಊಟಕ್ಕೆ ಮುಂಚೆ. ನಿಮ್ಗೆ ಹೇಗಿದ್ರು ಗೊತ್ತಿದೆ, ನನಗೆ ಗ್ಯಾಸ್ಟ್ರೈಟಿಸ್ ತಿನ್ನೋದಾದ್ಮೇಲೆ ಇದು ಬರ್ತಾನೆ ಇರ್ತಂದಾಗ ಯು ಟೇಕ್ ಬಿಫೋರ್ ಫುಡ್, so that the hydrochloric acid will get subside. It will become calm. ಓಕೆ, ಇಲ್ಲ ಕಷಾಯ ಮಾಡ್ಕೊಂಡು ಕುಡಿಯಕ್ಕೆ ಆಗಲ್ಲ, ನನಗೆ ಟೈಮ್ ಇಲ್ಲ ಅಂದ್ರೆ ಯು ಕೀಪ್ ಕ್ಯುಮಿನ್ ಸೀಡ್ಸ್ ನಿಮ್ ಕೈಯಲ್ಲೇ ಇಟ್ಕೊಳ್ಳಿ, ಅದನ್ನ ಬಾಯಲ್ಲಿ ಹಾಕೊಳ್ಳಿ, ರಸ ಬರ್ತಿರುತ್ತಲ್ಲ, ಇವು ತೆಗೀರಿ, ಅದನ್ನ ರಸನ ಕುಡಿಯಿರಿ ಅಷ್ಟೇ. ದಟ್ ಇಸ್ ಈಸಿಯೆಸ್ಟ್ ವೇ. ಎಲ್ಲೋ ಕೆಲಸ ಮಾಡ್ತಿರ್ತೀರಿ, ಮನೇಲಿ ಎಲ್ಲೋ ಹೊರಗಡೆ ಆಫೀಸ್ ಇರ್ತೀರಿ, ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆಗುತ್ತೆ, ಆಮೇಲೆ ಅದು ಕಷಾಯ ಮಾಡೋದಕ್ಕೆ ಟೈಮ್ ಇಲ್ಲ, ಹೀಗೆ ಜೇಬಲ್ಲಿ ಇಟ್ಕೊಳ್ಳಿ, ಯೂಸ್ ದಟ್. ಒಂದು ಅರ್ಧ ಸ್ಪೂನು ಬಾಯಲ್ಲಿ ಹಾಕೊಳ್ಳೋದು, ಅದು ಮಾಡೋದು. ಆಮೇಲೆ ಗಾರ್ಲಿಕ್ ತಿಂತಿರಲ್ಲ, ಗಾರ್ಲಿಕ್ ತಿಂದಾಗ ಬಾಯಲ್ಲಿ ಇದು ಬ್ಯಾಡ್ ಸ್ಮೆಲ್ ಬರುತ್ತೆ, ಆಯ್ತಾ? ಅದಕ್ಕೂ ಬೆಸ್ಟ್ ಮೆಥಡ್ ಗಾರ್ಲಿಕ್, ಇದು ಕ್ಯುಮಿನ್ ಸೀಡ್ಸ್. ಬಾಯಲ್ಲಿ ಹಾಕೊಂಡ್ರೆ ಸ್ಮೆಲ್ ಬರುತ್ತೆ, ಇಟ್ ಇಸ್ ಸಬ್ಸೈಡ್. ಸೋಂಪು ಕಾಳು ಯೂಸ್ ಮಾಡಬಾರ್ದು. ಸೋಂಪು ಕಾಳು ಊಟ ಆದ್ಮೇಲೆ, ಸೋಂಪು ಕಾಳು ಇದೆಲ್ಲ ಊಟ ಆದ್ಮೇಲೆ, ಇದು ಊಟಕ್ಕಿಂತ ಮುಂಚೆ, ಜೀರಿಗೆ ಊಟಕ್ಕಿಂತ ಮುಂಚೆ, ಸೋಂಪು ಕಾಳು ಊಟ ಆದ್ಮೇಲೆ, ಎರಡನ್ನೂ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಗ್ಯಾಸ್ಟ್ರೈಟಿಸ್ಗೆ. ಓಕೆ, ಆಮೇಲೆ ಇನ್ನೊಂದು ಹೇಳಿದೆ ನಾನು, ಫೈರ್ ಎಲಿಮೆಂಟ್ ಕೇಳಿಸ್ಕೊಳ್ಳಿ. ಫೈರ್ ಎಲಿಮೆಂಟ್, ಎಕ್ಸ್ಟ್ರಾ ಫೈರ್ ಎಲಿಮೆಂಟ್ ನಮ್ಮ ಎಥ್ರಿಕ್ ಬಾಡಿನಲ್ಲಿ ಇದ್ರೆ ಇದು ಯಾವ್ದು ಕೆಲಸ ಮಾಡುತ್ತಾ ನಮ್ಮನ್ನ ಕೆಡಿಸ್ಲಿ. ಆಮೇಲೆ ನಾನು ಮೊನ್ನೆ ಹೇಳಿದೆ, ಜ್ವರ ಬರೋದು ಎದ್ರುಕೊಂಡು ಫೀವರ್ ಬಂದಿದ್ರೆ ಇಟ್ ವಿಲ್ ನಾಟ್ ವರ್ಕ್. ಅಲ್ಲಿ ಯಾವ ಜನ್ಸು ಇರಲ್ಲ, ಬಿಕಾಸ್ ಆಫ್ ದ ಫೀವರ್ ಹಸ್ ಕಮ್. ಆವಾಗ ಹೀಲಿಂಗ್ ಬೇಕು. ವಿ ನೀಡ್ ಟು ಡೂ ಹೀಲಿಂಗ್. ಕೇಳಿಸ್ಕೊಳ್ಳಿ, ಅಂತ ಟೈಮಲ್ಲಿ ಹೀಲರ್ ಇಲ್ಲ, ಏನು ಮಾಡಕ್ಕಾಗ್ತಿಲ್ಲ. ನಿಮ್ಗೆ ಹಳೆ ಕಾಲದಲ್ಲಿ ಗೊತ್ತಾ, ಹೆಂಚಿನ ಕಟ್ಟಿ ತಗೊಂಡು ಬೆಂಕಿ ಎತ್ಬಿಟ್ಟು ಅದನ್ನ ಕೆಳಗಡೆ ಹಿಂಗ್ ಮಾಡಿ ತಗಿದ್ರು, ಅದು ಪಟ ಪಟ ಅಂತ ಸಿಡಿಯೋದು, ಅದು ಮಾಡ್ಬೋದು. ಯು ಕ್ಯಾನ್ ಡೂ ದಟ್. ಓಕೆ, ಅದನ್ನ ಹೊರತುಪಡಿಸಿದ್ರೆ ನೀವು ಸಾಲ್ಟ್ ವಾಟರ್ ಇದೆಲ್ಲ, ಸಾಲ್ಟ್ ಅನ್ನ ನೀರ್ ಹಾಕೋದು, ಡೈಲ್ಯೂಟ್ ಮಾಡೋದು, ತಲೆಯಿಂದ ಕಾಲ ತನಕ ಸಾಲ್ಟ್ ವಾಟರ್ ಸ್ನಾನ ಮಾಡಿಸೋದು, ಆಮೇಲೆ ಮಾಮೂಲಿ ನೀರ್ ಹಾಕೋದು. ಸೊ ಅದೆರಡು ಸ್ಪಿರಿಚುವಲ್ ಅರ್ಥ ಆಗ್ತಿದೆ. ಸೊ ಆಮೇಲೆ ಜ್ವರ ಬಂದ್ರೆ ಇನ್ನೊಂದು ಹೇಳಿದ್ದೆ ನಾನು, ಬಟ್ಟೆ ಸುತ್ತೋದು, ಕಾಟನ್ ಬಟ್ಟೆ, ಮಕ್ಕಳಿಗಾದ್ರೆ ಕಾಟನ್ ಬಟ್ಟೆ, ಫುಲ್ ಕಾಟನ್ ಬಟ್ಟೆ ಸುತ್ತೋದು. ಅಥವಾ ಮಕ್ಕಳನ್ನ ಇಲ್ಲ ಅದಾಗಲ್ಲ ಅಂದ್ರೆ ಅವ್ರನ್ನ ನೀವೇ ಹಗ್ ಮಾಡಿ ಮಲಗಿದ್ರೆ ಅವ್ರ ಬಾಡಿ ಟೆಂಪರೇಚರ್, ನಿಮ್ಮ ಬಾಡಿ ಟೆಂಪರೇಚರ್ ಇಟ್ ಇಸ್ ಮೈಂಟೈನ್. ಮಕ್ಕಳನ್ನ ಹಗ್ ಮಾಡಿ ಮಲ್ಕೊಂಡ್ರೆ ತುಂಬಾ ಜ್ವರ ಇದ್ರೆ ಅವ್ರ ಜ್ವರ ಕಡಿಮೆ ಆಗುತ್ತೆ. ನಿಮ್ಮ ಬಾಡಿ 98.6 ಡಿಗ್ರಿ ಇರುತ್ತೆ, ಅವ್ರು 101, 102 ಡಿಗ್ರಿ. ಯು ಜಸ್ಟ್ ಹೋಲ್ಡ್ ಹಗ್ ಅಂಡ್ ದೆನ್ ಯು ಸ್ಲೀಪ್, ದ ಟೆಂಪರೇಚರ್ ವಿಲ್ ರಿಡ್ಯೂಸ್. ಓಕೆ, ಮತ್ತೆ ಬೇರೆ ಏನ್ ಡೌಟ್?
ಏನು ಡೌಟ್ ಇಲ್ಲ. ಓಂಕಾಳು ತಿಂತಾರಲ್ಲ ಸರ್, ಓಂಕಾಳುನು ಅಜ್ವಾನ ಅದು ಓಕೆ, ಆದ್ರೆ ಬೆಸ್ಟ್ ನಾನು ಹೇಳಿದ್ನಲ್ಲ ಸೋಂಪು ಕಾಳು ಮತ್ತೆ ದಟ್ ಇಸ್ ದ ಬೆಸ್ಟ್ ಯೂಸ್ ಅದನ್ನು ಇದು ಚುಕ್ಕೆ ಬಾಳೆಹಣ್ಣನ ಜೀರಿಗೆ ಪುಡಿಯಲ್ಲಿ ಹಚ್ಕೊಂಡು ಅದನ್ನ ಮಾಡಿದ್ರು ಆಗುತ್ತೆ. ಈಗ ನೀವು ಚುಕ್ಕೆ ಬಾಳೆಹಣ್ಣು ತಗೊಂಡು ಅದನ್ನ ಡೈಲಿ ಯೂಸ್ ಮಾಡಿದ್ರೆ ಯು ವಿಲ್ ಬಿಕಮ್ ಫ್ಯಾಟ್. ಆಲ್ರೆಡಿ ಫ್ಯಾಟ್ ಆಗಿದ್ರೆ ದಿನಾ ಬಾಳೆಹಣ್ಣು ಚುಕ್ಕೆ ಬಾಳೆಹಣ್ಣು ಗ್ಯಾಸ್ಟ್ರೈಟಿಸ್ ಹೋಗ್ತಾರ ಅಂತ ತಿಂತಾನೆ ಇದ್ರೆ ವಿತಿನ್ 1 or 2 months I will increase 4 to 5 kgs. ನನ್ ಮಗನೇ ಕೊಡ್ತೀನಿ ಸರ್, ತುಂಬಾ ಸಣ್ಣ ಇದ್ದಾನೆ. ಮಕ್ಳಿಗೆ ಆಗಲ್ಲ ಸರ್ ದಪ್ಪ ಮೇಡಮ್, ಆಗಲ್ಲ, ಎಲ್ಲರೂ ಆಗಲ್ಲ. ಎಲ್ಲರೂ ಈಗ ವಾತ ಪಿತ್ತ ಕಫ ಅಂತ ಇದೆ, ಅದ್ರ ಬಗ್ಗೆ ಈಗ ನಾನು ಎಲ್ಲ ಜನರಲ್ ಆಗಿ ಹೇಳ್ತೀನಿ. ವಾತ ಪಿತ್ತ ಕಫ ಅಂತ ಇದೆ. ವಾತ ಆದವರು, ಪಿತ್ತ ಆದವರು, ಕಫಾದವರು ಬಾಳೆಹಣ್ಣು ಕೊಟ್ಟರೆ ದಪ್ಪ ಆಗುತ್ತೆ. ವಾತ ಆದವ್ರಿಗೆ ನೀವ್ ಏನಾದ್ರೂ ಕೊಡಿ ದೇ ವಿಲ್ ಡೈಜೆಸ್ಟ್. ಅವರು ಹಿಂಗೆ ಇರ್ತಾರೆ, ಸಣ್ಣಗೆ ಇರ್ತಾರೆ, ನೀವ್ ಏನ್ ಕೊಟ್ಟು ದಪ್ಪ ಆಗಲ್ಲ. ನೀವು ದಿನಾ ನಾನ್ ವೆಜ್ ಕೊಡಿ, ದಿನಾ ಸ್ವೀಟ್ಸ್ ತಿನ್ಸಿ, ದಿನಾ ಅವ್ರಿಗೆ ಏನ್ ಕೊಡಿ, ಅವ್ರ ಬಾಡಿ ನೇಚರ್ ಹಾಕಿರುತ್ತೆ. ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಅವ್ರು ಹೇಳಿದ್ದು ಗುಡ್ ಕ್ವಶನ್. ಅವ್ರಿಗೆ ಎಲ್ರಿಗೂ ಆಗಲ್ಲ, ಯೂಶಲಿ ಜನರಲ್ ಆಗಿ ಕಫ ಬಾಡಿ ನೇಚರ್ ಇರೋರಿಗೆ ಗಿವಿಂಗ್ ದ ಬನಾನಾ ಡೈಲಿ ದೇ ವಿಲ್ ಡೆಫಿನೆಟ್ಲಿ ಬಿಕಮ್ ಫ್ಯಾಟ್. ಮತ್ತೆ ಇನ್ನೇನ್ ಡೌಟ್ಸ್? ಸರ್ ಅದು ಟಚಸ್ ಟ್ರಾವೆಲ್ ಮಾಡ್ಬೇಕಾದ್ರೆ ಯಾವಾಗ್ಲೂ ಮಾಡ್ಬೋದಾ? ಏನೇ ಡೌಟ್ಸ್? ಗಾಗಲ್ಸ್ ಮಾಡೋದಕ್ಕೆ ಕಲ್ಲುಪ್ಪು, ಅರಿಶಿನ, ನಿಂಬೆ ರಸ, ಮೆಣಸಿನ ಪುಡಿ, ಪೆಪ್ಪರ್ ಕಾಳು. ಓಕೆ. ಗಾರ್ಗಲ್ ಮಾಡಕ್ಕೆ ಬಿಸಿ ನೀರು, ಅದ್ರ ಜೊತೆ ಕಲ್ಲುಪ್ಪು ಬೇಕಾದಷ್ಟು ಹಾಕ್ತಿ, ಎಷ್ಟು ಬೇಕೋ ರುಚಿಗೆ ತಗೊಂಡು ಹಾಕ್ಬಿಡಿ. ನಿಮ್ಗೆ ಬಾಯಲ್ಲಿ ತುಂಬಾ ಉಪ್ಪು ಅನ್ಸ್ಬಾರ್ದು. ಮೆಣಸು, ಪೆಪ್ಪರ್ ಪೌಡರು, ಆಮೇಲೆ ಲಾಸ್ಟ್ ಒಂದ್ ಸ್ವಲ್ಪ ನಿಂಬೆಹಣ್ಣು ಹಾಕೊಂಡು ಗಾರ್ಗಲ್ ಮಾಡಿದ್ರೆ ಇದು ಏನು ಕೋವಿಡ್ ಟೈಮಲ್ಲಿ ಇಟ್ ವರ್ಕ್ಸ್ ವೆಲ್. ಅದು ಮತ್ತೆ ಈಗ ನೀವು ಸ್ಟೀಮರ್ ಹೇಳಿದ್ರಲ್ಲ ಅದು ಎರಡು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಸರಿ, ಇವತ್ತಿಗೆ ಸಾಕು. ಹಂಗಿದ್ರೆ ನಾಳೆ ನೋಡೋಣ. ಓಕೆ ಸರ್, ಥ್ಯಾಂಕ್ ಯು. ಥ್ಯಾಂಕ್ ಯು. ನಮಸ್ತೆ ಎಲ್ರಿಗೂ. ಶುಭರಾತ್ರಿ. ಥ್ಯಾಂಕ್ ಯು ಸರ್.